ಪರಿಚಯ ಎಲ್ಲ ಇದೆ. ಇನ್ನೂ ಒಂದು ಇದಕ್ಕೆ ಪೂರಕವಾಗಿ ಒಂದು ಮಾತು ಹೇಳ್ಬಿಡ್ತೀನಿ. ಇವತ್ತು ಯೋಗಶಾಸ್ತ್ರದಲ್ಲಿ ನಾಲ್ಕು ಪಾದಗಳಿರೋದನ್ನು ನೀವು ಗಮನಿಸ್ಬೋದು. ಸಮಾಧಿ, ಸಾಧನ, ವಿಭೂತಿ ಮತ್ತು ಕೈವಲ್ಯ ಪಾದ ಅಂತಿದೆ. ಸಮಾಧಿ ಪಾದ, ಸಾಧನ ಪಾದ, ವಿಭೂತಿ ಮತ್ತು ಕೈವಲ್ಯ ಅಂತ ಎಲ್ಲ ಸೇರಿ 195 ಸೂತ್ರಗಳಲ್ಲಿ ಇಡೀ ಈ ಯೋಗಶಾಸ್ತ್ರ ಹೈಲಿ ಟೆಕ್ನಿಕಲ್ ಟರ್ಮಿನಾಲಜಿ. ನೀವು ಸುಮ್ಮನೆ ಯೋಗಶಾಸ್ತ್ರನ ಕನ್ನಡದಲ್ಲೇ ಅರ್ಥ ಮಾಡ್ಕೊಳ್ತೀವಿ ಅಂತಂದರೆ ಆಗೋದೇ ಇಲ್ಲ. ಯೋಗ ಅಭ್ಯಾಸ ಮಾಡಿರೋರು, ಯೋಗಾಭ್ಯಾಸ ಅಂದರೆ ಸಾಮಾನ್ಯವಾಗಿ ಇವಾಗ ನಮಗೆ ಆಸನಗಳನ್ನು ಪ್ರಾಕ್ಟೀಸ್ ಮಾಡೋರು ಅಂತ ಅನ್ಸುತ್ತೆ. ಅದು ನಮಗೆ ಗೊತ್ತೇ ಇದೆ. ಆಸನ ಈಸ್ ಒನ್ ಆಫ್ ದಿ 8 ಅಂಗಸ್. ಯಾವ್ಯಾವುದು? ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ. ಇದಿಷ್ಟು 8 ಸೇರಿ ಅಷ್ಟಾಂಗ ಯೋಗ. ನಮಗಿವತ್ತು ಆಸನ ತುಂಬ ಪರಿಚಯ ಇರೋದ್ರಿಂದ ಯೋಗ ಅಂತ ಯೋಗಾಸನ ಅಂದ್ಬಿಡ್ತೀವಿ. ಇನ್ನು ಕೆಲವರು ಪ್ರಾಣಾಯಾಮ ಆ್ಯಂಡ್ ಯೋಗ ಅಂತ ಕೊಡ್ಕೋತಾರೆ. ಪ್ರಾಣಾಯಾಮ ಈಸ್ ಎ ಪಾರ್ಟ್ ಆಫ್ ಯೋಗ, ಇಸ್ ನಾಟ್ ಆ್ಯಂಡ್ ಯೋಗ. ಪ್ರಾಣಾಯಾಮ ಈಸ್ ಎ ಪಾರ್ಟ್ ಆಫ್ ಯೋಗ. ಯೋಗ ಅಂದ್ಬಿಟ್ರೆ ಇದೆಲ್ಲವೂ ಬಂದ್ಬಿಡುತ್ತೆ. ಅದು ಒನ್ ಆಫ್ ದಿ ಅಂಗಾಸ್ ಅಂದರೆ ಅದರ ಪಾರ್ಟ್ ಹಾಗಾಗುತ್ತೆ. ಹೀಗೆ ಈ 4 ವಿಭಾಗಗಳಲ್ಲಿ ನಾನು ಇವಾಗ ನಿಮಗೆ ನಿವೇದಿಸ್ಕೊಡ್ಬೇಕಾಗಿರೋ ವಿಷಯ ಏನು ಅಂದರೆ, ಒಂದು ಪಾದ ಪೂರ್ತಿ ಇದೆಲ್ಲ ಮಾಡಿದ್ರೆ, ಈಗ ಸಾಧನ ಇದರ ವಿಭೂತಿ ಅನ್ನೋದು 3 ಪಾದ, ಅದರ ಹಿಂದಿನ ಪಾದ ಬಂದು ಸಾಧನ ಪಾದ, ಅದರ ಹಿಂದಿನ ಪಾದ ಸಮಾಧಿ. ಸಮಾಧಿ ಅಂದರೆ ಚಿಂತನೆ. ಅದೆಲ್ಲ ನಡೆದು ಸಾಧನೆಯನ್ನು ಮಾಡಿದ್ರೆ ಏನಾಗುತ್ತೆ ಅಂತ. ಯಾಕಂದರೆ ನಾನು ಆಗಲೇ ಹೇಳಿದೆ, ಇದು ಪ್ರಯೋಗಶಾಸ್ತ್ರ, ಸುಮ್ಮನೆ ಕುಟ್ಕೊಂಡು ಚರ್ಚೆ ಮಾಡೋವಂಥ ಶಾಸ್ತ್ರವಲ್ಲ. ಏನು ಪ್ರಯೋಜನ ಈ ಯೋಗಶಾಸ್ತ್ರ ವಿಭೂತಿಗಳು ಅಂತ ಹೇಳ್ತಾರೆ? ಕೂತಿರ್ ವಿಭೂತಿರ್ ಐಶ್ವರ್ಯಂ. ಭೂತಿ ವಿಭೂತಿ ಎಲ್ಲ ಒಂದೇ ಅರ್ಥ ಅಂದರೆ ಪವರ್ಸ್. ಈ ಇಲ್ಲಿ ಅಲ್ಲಿ ಸಂಪತ್ತು ಅಂತ ಅರ್ಥ ಆಗುತ್ತೆ. ಈ ಮೈಂಡಿನ ಸಂಪತ್ತು ಅಂತಿದೆಯಲ್ಲ, ಮನಸ್ಸಿನ ಸಂಪತ್ತುಗಳೆಲ್ಲವೂ ಕೂಡ ಅನ್ಫೋಲ್ಡ್ ಆಗುತ್ತೆ, ಅವೆಲ್ಲವೂ ನಮ್ಗೆ ತಿಳಿಯುತ್ತೆ ಅಂತ ವಿಭೂತಿ ಪಾದದಲ್ಲಿ ಹೇಳ್ತಾರೆ. ಏನು ಸಂಪತ್ತುಗಳು? ಮನಸ್ಸಿನ ಶಕ್ತಿಗಳೆಲ್ಲ ಅನಾವರಣಗೊಳ್ಳುತ್ತವೆ. ಇಷ್ಟು ಶಕ್ತಿಗಳಿದೆ, ಇದನ್ನು ಪಡ್ಕೊಂಡವರಿದ್ದಾರೆ, ಇದನ್ನು ಪ್ರಯೋಗಿಸಿದವರಿದ್ದಾರೆ ಅಂತೆಲ್ಲ ಮೊದಲಿಂದ ಹೇಳ್ತಾ ಬಂದಿದ್ದಾರೆ ಮಹಾಯೋಗಿಗಳು. ನಿಮಗೆ ಅದನ್ನೆಲ್ಲ ಪ್ರೂವ್ ಮಾಡೋದಕ್ಕೆ ಬೇಕಾದಷ್ಟು ಕಥೆಗಳು ಹೇಳ್ಬೋದು. ಅದೇ ಒಂದು ಸಣ್ಣ ಕಥೆ ಮಾತ್ರ ಜ್ಞಾಪಿಸ್ಕೊಡ್ತೀನಿ, ಯಾಕೆಂದರೆ ಇದು ತುಂಬ ಪರಿಚಿತವಾಗಿರೋದು. ನಾರ್ಮಲಿ ವಿ ಡೋಂಟ್ ಕನೆಕ್ಟ್ ಇಟ್. ಈಗ ಹನುಮಂತ ಇದ್ದಾನಲ್ಲ, ಹನುಮಂತ ಸಮುದ್ರೋಲ್ಲಂಘನ ಮಾಡ್ದ ಅಲ್ವಾ? ಸಮುದ್ರೋಲ್ಲಂಘನ ಮಾಡಿದಾಗ ಅಲ್ಲಿ ಅವನಿಗೆ ನಾನಾ ವಿಧವಾದಂಥ ಕಷ್ಟಗಳು ಸಂಕಷ್ಟಗಳು ಎದುರಾಗುತ್ತೆ. ಸುರಸ ಸಿಂಹಿಕ ಅಂತ ಇಬ್ಬರು ರಾಕ್ಷಸಿಯರನ್ನು, ಒಬ್ಬಳು ನಾಗಮಾತೆ ಸಿಂಹಿಕ, ಈ ಸುರಸ ಒಬ್ಬಳು ಅಂತ ಬಾಯ್ತಕೊಂಡು ಬರ್ತಾಳೆ, ಇನ್ನೊಬ್ಳು ಇವನ ನೆರಳನ್ನೇ ಹಿಡಿದು ಎಳಿತಾಳೆ. ಅಲ್ಲಿ ಹೆಸರುಗಳನ್ನು ನೋಡಿ ಸ್ತ್ರೀ ರೂಪ ಅಂತ ಕೇಳ್ತೀವಿ ಅಷ್ಟೇ. ಸುರಸ ದೀರ್ಘ ಇದ್ರೆ ಅದು ಸ್ತ್ರೀಲಿಂಗ, ಸ್ತ್ರೀ ಅಂತ ಸಿಂಹಿಕ. ಅದೇ ರೀತಿಯಲ್ಲಿ ಇದು ಒಂದು ಇವನೇನು ಮಾಡ್ತಾನೆ, ಅತ್ಯಂತ ಅಣುವಾಗಿ ಅವ ಬಾಯಲ್ಲಿ ಹೋಗಿ ವಾಪಸ್ ಬಂದ್ಬಿಡ್ತೇನೆ, ನಾನು ನುಂಗ್ಬಿಡ್ತೀನಿ ಅಂತ ಹಿಂಗೆ ಬಾಯಿ ತೆಗೆದಾಗ ಅದಕ್ಕಿಂತ ಒಂದ್ಸತಿ ದೊಡ್ಡದಾಗ್ತಾನೆ, ಇನ್ನೊಂದ್ಸತಿ ಒಳಗೆ ಹೋಗಿ ಈಚೆ ಬರೋಷ್ಟು ಸಲೀಸಾಗ್ಬಿಡ್ತು. ಇದೆಲ್ಲ ನಡೆಯುತ್ತೆ. ಆಯ್ತು, ಇದಕ್ಕಿಂತ ಮೊದಲು ಏನಾಗುತ್ತೆ, ಇವನು ಸಮುದ್ರ ಲಂಘನ ಎಲ್ಲರ ಮೇಲೂ ಆಗುತ್ತೆ. ಯಾರು ಮಾಡ್ತಾರೆ, ಯಾಕೆ ಹೀಗಾಗಿದೆ, ಇಂಥ ಒಂದು ತಮಾಷೆ ಕಥೆನ ಯಾಕೆ ಹೇಳಿದ್ದಾರೆ ವಾಲ್ಮೀಕಿಗಳು? ಇದರ ಹಿನ್ನೆಲೆಯನ್ನು ನಾವು ಗಮನಿಸಿದ್ದೀವಿ. ಏನಂದರೆ ಅಲ್ಲಿ ಸಂಪಾತಿ ಕಥೆ ಹೇಳ್ತಾನಲ್ಲ, ಸಮುದ್ರದ ಆ ಕಡೆ ಇದ್ದಾನೆ ಅವನು ರಾವಣ ಅಂತ ಆ ಕತೆ ಹೇಳಿದ ಅವನು ನೋಡಿರ್ತಾನೆ. ಅವನಿಗೆ ರೆಕ್ಕೆ ಎಲ್ಲ ಬಿದ್ದೋಗಿರುತ್ತೆ, ಅದೇ ಎಲ್ಲ ಗಮನಿಸ್ತಾ ಕೂತಿರ್ತಾನೆ ಬೆಟ್ಟದ ಮೇಲೆ. ಅಲ್ಲಿ ನೋಡಿದಾಗ ಅವನಿಗೆ ಗೊತ್ತಾಗತ್ತೆ ಆ ಕಡೆ ಇದ್ದಾರೆ ಅಂತ. ಸೊ ಹೋಗೋದು ಹೇಗೆ ಅಂತ, ಯಾರು ಕೈಗಾಗುತ್ತೆ ಸಮುದ್ರನ ದಾಟೋದಕ್ಕೆ? ಅವರೇನು ಇದುವರೆಗೂ ಯಾರೋ ಏನು ಕಟ್ಟಿಟ್ಟಿರಲಿಲ್ವಲ್ಲ. ಆ ಸಂದರ್ಭದಲ್ಲಿ ಜಾಂಬು ಅಂತ ಅವನಿಗೆ ಉಪದೇಶ ಮಾಡ್ತಾನೆ, ಅವನ ಹಿಂದೆಲ್ಲ ಜ್ಞಾಪಿಸ್ತಾನೆ, ಆವಾಗ ಅವನ ಆತ್ಮಶಕ್ತಿಯನ್ನು ಬೆಳೆಸ್ಕೊಳ್ತಾನೆ ಅಂತ ಹೇಳ್ತಾನೆ. ಸೊ ಅವನು ಸಾಧಾರಣವಾಗಿದ್ದಂತಹ ಅವನ ಮೈಕಟ್ಟು ಈ ಸಮುದ್ರೋಲ್ಲಂಘನ ಮಾಡೋದಕ್ಕೆ ಬೇಕಾದ ಹಾಗೆ ಅಪಾರವಾಗಿ ಬೆಳೆಯುತ್ತೆ ಅಂತ ಹೇಳ್ತಾರೆ.
ಅಪಾರವಾಗಿ ಬೆಳೆದಂತಹ ದೇಹವನ್ನು ಊರ್ಕೊಂಡು ಅವನು ಮಹೇಂದ್ರ ಪರ್ವತದಿಂದ ಮುಂದಕ್ಕೆ ಹೋದಾಗ ಆ ಮರಗಳೆಲ್ಲ ಅಲ್ಲಾಡಿ ಅವನ ಹಿಂದೆ ಬರುತ್ತಂತೆ, ಅವನು ಹಾರದಾಗ ಅವನ ಭಯ ಆ ಫೋರ್ಸ್ಗೆ ಹೀಗೆ ಅಂತ ಹೇಳ್ತಾರೆ. ಎಷ್ಟು ಚೆನ್ನಾಗಿದೆ ಆ ಕಾವ್ಯ ಅಂತ ಹೇಳಿದ್ರೆ, ಅವನು ಹನುಮಂತ ಮುಂದೆ ಹೋಗ್ತಾ ಇದ್ರೆ ಅವನ ಫೋರ್ಸ್ಗೆ ಬೇರೆ ಸಮೇತ ಕಿತ್ಕೊಂಡು ಬಂದಂತಹ ಅನೇಕ ಮರಗಳು ಅವನನ್ನು ಹಿಂಬಾಲಿಸಿ ಹೋಗಿ ಅಷ್ಟು ದೂರ ಬಿತ್ತಂತೆ. ಇದು ಹೇಗಿತ್ತು ಅಂತ ಹೇಳಿದ್ರೆ, ಒಬ್ಬ ತುಂಬಾ ಪ್ರಿಯನಾದಂತಹ ಒಬ್ಬ ಬಂಧುವನ್ನ ಕಳಿಸ್ಕೊಡುವಾಗ ಅವನ ಅನುಬಾಂಧವರು ಅಷ್ಟು ದೂರ ಹೋಗಿ ಬರ್ತಾರಲ್ಲ, ಆ ರೀತಿ ಆಯಿತು ಅಂತ ಆ ಮರಗಳು. ಇಷ್ಟೆಲ್ಲ ಸುಂದರವಾದಂತಹ ಒಂದು ಹ್ಯೂಮನ್ ರಿಲೇಷನ್ಸ್ ಅನ್ನ, ಈ ಮನುಷ್ಯ ಸಂಬಂಧಗಳನ್ನ ಈ ಪ್ರಾಕೃತಿಕ ವಸ್ತುಗಳಲ್ಲಿ ಆರೋಪಿಸೋದು ಅಂತ ಹೇಳಿದ್ರೆ ಸಂಸ್ಕೃತ ಸಾಹಿತ್ಯದಲ್ಲಿ, ಭಾರತೀಯ ಸಾಹಿತ್ಯದಲ್ಲಿ ಇದು ಇದು ನೋಡಿ ಹನುಮಂತ. ಆಮೇಲೆ ಇನ್ನು ಏನೇನೇನೋ ಮಾಡ್ತಾನೆ. ಈಗ ಇದನ್ನ ನಾವು ಯಾರಾದರೂ ಸಾಮಾನ್ಯವಾಗಿ ಇದನ್ನ ಇಟ್ಸ್ ಅ ಫ್ಯಾಂಟಾಸ್ಟಿಕ್ ಫೀಟ್ ಅಂತ ಹೇಳ್ತಾರೆ, ಅಂಡ್ ಮೆನಿ ಪೀಪಲ್ ಡೋಂಟ್ ಬಿಲೀವ್ ಇಟ್ ಅಟ್ ಆಲ್. ಬಿಲೀವ್ ಇಟ್ ಅಂದ್ರೆ ಇದೊಂದು ಫೈಟ್ ಆಫ್ ಇಮ್ಯಾಜಿನೇಷನ್, ಕಾಲ್ಪನಿಕವಾದಂತಹ ಒಂದು ರೀತಿಯಲ್ಲಿ ಬರೆದಿದ್ದಾರೆ ವಾಲ್ಮೀಕಿ ಮಹರ್ಷಿಗಳು. ಅವ್ರು ಯಾವುದೋ ಒಂದು ಪ್ರತಿಭೆಯ ಉದ್ದೀಪನ ಆಗಿ ಹೀಗೆಲ್ಲ. ನನಗನ್ಸುತ್ತೆ ಇದು ವಾಲ್ಮೀಕಿಗಳ ಪ್ರತಿಭೆ ಅಷ್ಟೇ ಅಲ್ಲ, ಇದು ಯೋಗಿ ಕ್ರಿಯಾ ಅಂತ ಅಂತನ್ಸುತ್ತೆ. ವಿಭೂತಿ ಪಾತ್ರದಲ್ಲಿ ಅದಕ್ಕೆಲ್ಲದಕ್ಕೂ ಉತ್ತರವಿದೆ. ವಿಭೂತಿ ಪಾತ್ರದಲ್ಲಿ ಇದೆ ಅಂದ್ರೆ, ಒಬ್ಬ ಮನುಷ್ಯ ತನ್ನ ಮನಸ್ಸನ್ನ ಯಾವ್ಯಾವ ರೀತಿ ಕಂಟ್ರೋಲ್ ಮಾಡಬಹುದು ಅಂತ ಹೇಳಿದ್ರೆ, ಮಣಿಮಾದಿ ಅಷ್ಟ ಸಿದ್ಧಿಗಳು ಬರುತ್ತೆ. ಎಕ್ಸಾಕ್ಟ್ಲಿ ವಾಟ್ ಹನುಮಾನ್ ಹ್ಯಾಸ್ ಡನ್. ಮಣಿಮಾ ಮಹಿಮಾ ಕಲಿಮ ಗರಿಮ ಲತಿಮಾ ಪ್ರಾಪ್ತಿ ಪ್ರಾಕಾಂಗ ಅಂದ್ರೆ ಅತ್ಯಂತ ಲಘುವಾಗೋದು, ಅಣಿಮ ಅಣುವಾಗಿ ಆಗೋದು, ದೊಡ್ಡದಾಗೋದು, ವಶ ಪಡ್ಕೊಳ್ಳೋದು ಮಾಡ್ಕೊಳ್ಳೋದು, ಇದೆಲ್ಲವೂ ಸಿದ್ಧಿಗಳು ಅಂತ. ಈ ಸಿದ್ಧಿಗಳನ್ನ ಪಡ್ಕೊಂಡಿದ್ದವನು ಅಂತ ಅವನು ಎಲ್ಲರ ಹಾಗೆ ಇರಲಿಲ್ಲ. ಡಿಫ್ರೆಂಟ್ ಈಸ್ ಒನ್ಸ್ ಅ ಗ್ರೇಟ್ ಯೋಗಿ ಅಂತ. ಇಫ್ ಯು ಡೋಂಟ್ ಅಂಡರ್ಸ್ಟ್ಯಾಂಡ್ ಇನ್ ದಿ ಬ್ಯಾಕ್ಗ್ರೌಂಡ್ ಆಫ್ ದಿಸ್ ವಿಭೂತಿ ಯೋಗ, ಹನುಮಾನ್ ಇಸ್ ಜಸ್ಟ್ ಅನದರ್ ಕ್ಯಾರೆಕ್ಟರ್. ಏನೋ ಫ್ಲೈಟ್ ಆಫ್ ಇಮ್ಯಾಜಿನ್, ವಾಲ್ಮೀಕಿಗಳ ಕಲ್ಪನಾಲೋಕ ಸೃಷ್ಟಿಸಿರುವಂತಹ ಒಂದು ವ್ಯಕ್ತಿ ಆಗ್ತಾನೆ ಹೊರತು, ಇಂಥ ಅದ್ಭುತಗಳನ್ನು ಸಾಧಿಸಿದಂತಹ ಮಹಾ ಸಾಧಕ ಆಗೋದಿಲ್ಲ ಹನುಮಂತ. ಹಾಗೆ ಇದ್ದಿದ್ದೆ ಆದರೆ ನಾನು ಹೇಳ್ತೀನಿ, ಹಾಗೆ ಇದ್ದಿದ್ರೆ ಇಷ್ಟು ದಿವಸದವರೆಗೂ ಹನುಮಂತನನ್ನು ಪೂಜಿಸ್ತಾ ಇರಲಿಲ್ಲ. ಒಬ್ಬ ವ್ಯಕ್ತಿ ಇಷ್ಟೊಂದು ಅದ್ಭುತವಾದಂತಹ ಸಾಧನಾ ಶಕ್ತಿ ಇದ್ರೆ ಮಾತ್ರ, ಸಂಪತ್ತನ್ನು ಅಸಿದ್ಧಿ ಸಂಪತ್ತನ್ನು ಪಡ್ಕೊಂಡಿದ್ರೆ ಮಾತ್ರ ಅದು ಮುಂದುವರಿಯುತ್ತೆ. ಅವರ ಪ್ರಭಾವ ಇಲ್ಲದಿದ್ರೆ ಎಲ್ಲೋ ಬಿದ್ದೋಗುತ್ತೆ, ಎಲ್ಲೋ ಬಿದ್ದೋಗುತ್ತೆ. ಜಸ್ಟ್ ಕಂಪೇರ್ ಸ್ವಾಮಿ ವಿವೇಕಾನಂದ ವಿತ್ ನೆಹರು. ಅವರು ಇನ್ನಿಲ್ಲದೆ ತಮ್ಮ ದೊಡ್ಡ ಸ್ಕೇಲ್ ಮಾಡಿಕೊಂಡ್ರು. ನೆಹರು ಅವರೇ ಅವ್ರಿಗೆ ಭಾರತ ರತ್ನ ಪಡ್ಕೊಂಡ್ಬಿಟ್ರು. ಆಯಿತು, ಇವತ್ತು ಎಲ್ಲ ಈಚೆ ಬರ್ತಾ ಇದೆ ಆತ ಮಾಡಿದ ಅವಿವೇಕಗಳು ಅಕ್ರಮಗಳೆಲ್ಲ. ಸ್ವಾಮಿ ವಿವೇಕಾನಂದರು ನೋಡಿ, ಇವಾಸ ಮ್ಯಾನ್ ಆಫ್ ಸಿದ್ಧಿ. ಅವರದನ್ನು ಯಾರು ಕಮ್ಮಿ, ಇನ್ನೂ ಜಾಸ್ತಿ ಆಗ್ತಾ ಇದೆ. ಅವರ ದಾರಿಯಲ್ಲಿ ಹೋದ್ರೇ ನಮ್ಮ ದೇಶಕ್ಕೆ ಏನಾದರೂ ಗತಿಮತಿಗಳು ಅನ್ನೋ ಅಷ್ಟು ಮಟ್ಟಕ್ಕೆ ಬರ್ತಾ ಇದೆ. ಯಾಕೆ ಇದು ಅಧ್ಯಾತ್ಮ ಸಿದ್ಧಿನ ಅವರು ಪಡ್ಕೊಂಡು ಇವಾಸ ಯೋಗಿ. ಆಮೇಲೆ ಸಂಪೂರ್ಣ ನಿಸ್ವಾರ್ಥವಾಗಿ ಮಾಡೋದು, ಏನು ಮಾಡಿದ್ರು ಕೂಡ ದೇಶಕ್ಕೋಸ್ಕರವಾಗಿ, ಧರ್ಮಕ್ಕೋಸ್ಕರವಾಗಿ, ಫಾರ್ ದ ಎಂಟೈರ್ ಹ್ಯುಮ್ಯಾನಿಟಿ, ಸಮಥಿಂಗ್ ಎಕ್ಸ್ಟ್ರಾರ್ಡಿನರಿ. ಸಿ ದಿಸ್ ಈಸ್ ಯೋಗ, ಯೋಗ ಸಿದ್ಧಿ. ಅವರು ಯಾರು? ಇವರು ಪರಮಹಂಸರ ಶಿಷ್ಯರಾಗಿದ್ದವರು. ಇವರು ಯಾರು ಶಿಷ್ಯರಾಗಿದ್ದರು? ಹೀಗೆ ನಾವೇ ಐ ಜಸ್ಟ್ ಕಂಪೇರಿಂಗ್ ಇಟ್, ಇದನ್ನು ಬೆಳೆಸ್ಬೋದು, ಅದೆಲ್ಲ ನಮ್ಮ ಉದ್ದೇಶ ಇರೋದು. ಐ ಜಸ್ಟ್ ವಾಂಟ್ ಟು ಟೆಲ್ ಯು, ಸಿ ಅನ್ಲೆಸ್ ಯು ಹ್ಯಾವ್ ದೀಸ್ ಮೈಂಡ್ ಪವರ್ಸ್ ಡೆವಲಪ್, ಯು ಕೆನಾಟ್ ಇನ್ಫ್ಲುಯೆನ್ಸ್ ಪೀಪಲ್ ಫಾರ್ ಎನಿ ನಂಬರ್ ಆಫ್ ಪ್ಲೇಸಸ್, ಎನಿ ನಂಬರ್ ಆಫ್ ಜನರೇಷನ್ಸ್. ಎಲ್ಲೋ ಅಂದರೆ ಇದು ಅನ್ಫೋಲ್ಡ್ ಆಗ್ತಿರುತ್ತೆ, ನಿಮ್ಮ ತೆರೆ ಹಾಕ್ಕೊಂಡಿರ್ತೀವಲ್ಲ ಅದು ಪಕ್ಕಕ್ಕೆ ಹೋಗ್ಬಿಟ್ಟು ಒಳಗಡೆ ಇರೋ ಎಲ್ಲ ಕೊಳಕು ಪಸಂಕ ಎಲ್ಲ ಗೊತ್ತಾಗ್ಬಿಡುತ್ತೆ. ಅದಾಗ್ಬಿಡುತ್ತೆ. ಇವತ್ತು ಎಷ್ಟು ಸಾವಿರ ವರ್ಷಕ್ಕೋ ಗೊತ್ತಿಲ್ಲ ನಮಗೆ, ರಾಮಾಯಣ ಆಗಲಿ ಕೃಷ್ಣನ ಕಥೆಯಾಗಲಿ ಸಾವಿರಾರು ವರ್ಷಗಳದ್ದು. ಆದರೆ ಇವತ್ತು ರಾಮನವಮಿನೋ ಹನುಮ ಜಯಂತಿನೋ ಕೃಷ್ಣ ಜಯಂತಿನೋ ಕೃಷ್ಣಾಷ್ಟಮಿನೋ ನಾವು ಮಾಡ್ತಿದ್ದೀವಿ ಅಂತ ಹೇಳಿದ್ರೆ ಇದ್ರ ಅರ್ಥ ಏನಪ್ಪ ಅಂತ ಹೇಳಿದ್ರೆ, ಸಿ ದಿ ಕಾನ್ವರ್ಸ್ ಇಸ್ ಟ್ರೂ ಅಂತ. ಹೀಗಿಲ್ಲದೆ ಇದ್ದಿದ್ದೆ ಇಫ್ ದೇ ವರ್ ನಾಟ್ ಯೋಗೀಸ್, ಇಫ್ ದೇ ಹ್ಯಾಡ್ ನಾಟ್ ಡನ್ ಗುಡ್ ಟು ದಿ ಹ್ಯುಮ್ಯಾನಿಟಿ, ಇಫ್ ದೇ ವರ್ ನಾಟ್ ದ ಸೆಲ್ಫ್ಲೆಸ್, ಇಫ್ ದೇ ವರ್ ನಾಟ್ ಜ್ಞಾನೀಸ್, ಇಷ್ಟು ಹೀಗೆ ಇರ್ತಿರ್ಲಿಲ್ಲ ಅಂತ. ಯಾಕೆಂದ್ರೆ ಹಾಗಿಲ್ಲದೆ ಇರೋರು ಎಲ್ಲರೂ ಕೂಡ
ಬಿದ್ದಿರೋದು ನಾವು ನೋಡಿದ್ದೀವಿ. ಸೊ ಈ ಕ್ಲಾಸ ತುಂಬ ಸ್ಪಷ್ಟವಾಗಿದೆ, ಇದು ಗೊತ್ತಿದೆ ನಮಗೆ, ಇದು ಗೊತ್ತಿದೆ. ಇದು ಮೈಂಡ್ ಪವರ್ ತುಂಬ ಡೀಟೈಲ್ ಆಗಿ ಹೇಳೋದಕ್ಕೆ ಹೊರಟು ಇಲ್ಲಿ ಬಂದ್ಬಿಟ್ಟೆ ನಾನು. ಈಗ ಈ ವಿಭೂತಿ ಯೋಗನ ಸಾಮಾನ್ಯವಾಗಿ ನಾವು ಅಧ್ಯಯನ ಮಾಡೋದಿಲ್ಲ. ಯಾಕೆ ಅಂತಂದರೆ ಈ ಪವರ್ಸನ್ನು ಪಡ್ಕೊಳ್ಳೋದಕ್ಕೆ ತುಂಬ ಸಾಧನೆ ಬೇಕಾಗುತ್ತೆ. ಆ ಸಾಧನೆ ನಮಗೆ ಇವಾಗ ಆಗೋದಿಲ್ಲ. ಆದರೆ ನಮಗೆ ಅಂತಂದರೆ ಐ ಮೀನ್ ಫಾರಿನರಿ ಪೀಪಲ್ ಲೈಕ್ ಅಸ್, ನಾವು ಬೆಳಗ್ಗೆ ಎದ್ದು 8 ಗಂಟೆ 9 ಗಂಟೆ ಕೆಲಸಕ್ಕೆ ಹೋಗ್ಬೇಕು, ಮಧ್ಯಾಹ್ನ ಬಂದು ಇನ್ನೇನೋ ಮಾಡಬೇಕು, ಇನ್ನೇನೋ ಮಾಡಬೇಕು, 108 ತಾಳೆ ತಪ್ಪೇ ಹಚ್ಕೊಂಡಿರ್ತೀವಿ. ಬಟ್ ಸ್ಟಿಲ್ ದೇರ್ ಆರ್ ಯೋಗೀಸ್ ಹೂ ಹ್ಯಾವ್ ಕಂಪ್ಲೀಟ್ಲಿ ಅಪ್ಲೈಡ್ ದಮ್ಸೆಲ್ಸ್ ಟು ದಿಸ್ ಶಾಸ್ತ್ರ ಅಂಡ್ ದೇ ಹ್ಯಾವ್ ರಿಯಲೈಸ್ಡ್ ದಿ ಗ್ರೇಟ್ ಬೆನಿಫಿಟ್ಸ್ ಆಫ್ ಯೋಗ ಫಾರ್ ದಿ ಸೇಕ್ ಆಫ್ ಹ್ಯುಮ್ಯಾನಿಟಿ ಮಾಡಿಕೊಂಡಿದ್ದಾರೆ. ಬಿಹಾರ್ ಸ್ಕೂಲ್ ಆಫ್ ಯೋಗ ಅಂತ ಒಂದಿದೆ ಮುಂಗೆ ಬಿಹಾರದಲ್ಲಿ, ಸ್ವಾಮಿ ಸತ್ಯ ಆತ್ಮಾನಂದ ಸರಸ್ವತಿ ಅವರು ಅವತ್ತಿದ್ದರು, ಸ್ವಾಮಿ ವಿವೇಕಾನಂದರ ಶಿಷ್ಯರು ಅನೇಕರು ಆ ಯೋಗಿಗಳಾಗಿದ್ದರು, ಅವರು ಭವಿಷ್ಯತ್ತನ್ನೆಲ್ಲ ಹೇಳಬಹುದಾಗಿದ್ದರು. ಇನ್ನೊಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಈ ವಿಭೂತಿ ಯೋಗ ಅನ್ನೋದು ತುಂಬ ಸೀರಿಯಸ್ ಆಗಿ ಓದ್ಬೇಕು ನಾವು ಮನಸ್ಸಿನಲ್ಲಿ. ನಾನು ನಿಮಗೆ ಕೆಲವು ಶಿವಾನಂದ ಲಹರಿಯ ಪದ್ಯಗಳನ್ನು ಇದಕ್ಕೆ ಪೋಷಕವಾಗಿ ಪೂರಕವಾಗಿ ಟು ಮೇಕ್ ಇಟ್ ಮೋರ್ ಕ್ಲಿಯರ್ ಐ ವಿಲ್ ರಿಸೈಟ್ ಸಮ್ ಆಫ್ ದಿ ವರ್ಸಸ್. ಒಂದು ಪುಸ್ತಕ ಇದೆ ಚಿತ್ರಗ್ರೀವ ಅಂತ ಟ್ರಾನ್ಸ್ಲೇಟ್ ಮಾಡಿದ್ದಾರೆ ಅದನ್ನು. ಏನೆ ಅಂತ ಒಂದು ಕತೆ, ಒಂದು ಪಾರಿವಾಳ ಕತೆ. ಅವರೊಬ್ಬರು ಮುಖರ್ಜಿ, ಗೋಪಾಲ್ ಮುಖರ್ಜಿ ಅಂತ, ಆತ ಚಿಕ್ಕ ವಯಸ್ಸಲ್ಲೇ ಬಂಗಾಲದಿಂದ ಅಮೆರಿಕಾ ಬರ್ತದ್ರು. ಅವಾಗ ತುಂಬ ಕಷ್ಟ ಆಯಿತು ಅವ್ರಿಗೆ, ಅದೇನೋ ಅನ್ಕೊಂಡು ಅಲ್ಲೇ ಕುತ್ಕೊಂಡ್ಬಿಟ್ರು. ಆ್ಯಂಡ್ ಹಿ ಡೆವಲಪ್ ಹಿಮ್ಸೆಲ್ಫ್ ಇಸ್ ಎ ವೆರಿ ಗ್ರೇಟ್ ಗುಡ್ ರೈಟರ್. ಆತ ಈ ಪಾರಿವಾಳಗಳಲ್ಲಿ ಸಾಕ್ತಾ ಇದ್ದ ಚಿಕ್ಕವರಾಗಿದ್ದಾಗ, ಬಂಗಾಲದಲ್ಲೇ ಕಲ್ಕತ್ತಾದಲ್ಲೇ. ಎಷ್ಟರ ಮಟ್ಟಿಗೆ ಇಟ್ ವಾಸ್ ಎ ಹಾಬಿ ವಿತ್ ಆಲ್ ದಿ ಚಿಲ್ಡ್ರನ್ ಆಫ್ ದೋಸ್ ಡೇಸ್ ಅಂತ ಹೇಳಿದ್ರೆ, ಎಲ್ಲರೂ ಕೂಡ ಅವ್ರ ಪಾರಿವಾಳ ಸಾಕ್ತಾ ಇದ್ರಂತೆ. ಪಾರಿವಾಳ ಸಾಕೋದು ಅಂತ ಹೇಳಿದ್ರೆ ಹಾಗೆ ಕಾಂಪಿಟೇಷನ್ ಬೆಳೀತು. ನನ್ನ ಪಾರಿವಾಳ ಮುಂದೆ ಹೋಗುತ್ತೋ, ನಿನ್ನ ಪಾರಿವಾಳ ಮುಂದೆ ಹೋಗುತ್ತೋ, ನಂದು ಹೆಚ್ಚಿಗೆ ಇರುತ್ತೋ, ಈ ರೀತಿ ಒಂದು ಕಾಂಪಿಟೇಷನ್ ಬೆಳೆದು. ಅದಕ್ಕೋಸ್ಕರ ಅವ್ರೇನು ಮಾಡಿದ್ರು, ಆ ಪಕ್ಷಿಗಳ ಜೀವನ ಕ್ರಮನ ಅಧ್ಯಯನ ಮಾಡ್ತಾರೆ. ಏನು ಆಹಾರ ಕೊಟ್ಟರೆ ಅದು ಚೆನ್ನಾಗಿ ಬಲಿಷ್ಠವಾಗಿರುತ್ತೆ ಇತ್ಯಾದಿ ಇದೆಲ್ಲ. ಸೊ ಅದು ಮೊಟ್ಟೆ ಇಡೋದು, ಮರಿ ಮಾಡೋದು, ಬೆಳೆಯೋದು, ಆಮೇಲೆ ದಿವಸ ಅದಕ್ಕೆ ಏನಾದರೂ ಒಂದು ಗುರುತುಗಳನ್ನು ಕಟ್ಟಿಬಿಟ್ಟು ಹಾರ್ಬಿಡೋದು, ಸೊ ದೂರದಲ್ಲೇ ಆ ಚಿಕ್ಕ ಚಿಕ್ಕ ಟೆಲಿಸ್ಕೋಪ್ಗಳನ್ನು ಇಟ್ಕೊಂಡು ನೋಡೋದು, ಯಾವ್ದು ಮೇಲೆ ಹೋಯ್ತು ಯಾವ್ದು, ಇದೆಲ್ಲ ಮಾಡ್ತಾ ಇದ್ದಂತೆ. ಅಂಥ ಒಂದು ಪಾರಿವಾಳ ಇರುತ್ತೆ. ಇವರು ಎಷ್ಟು ಚೆನ್ನಾಗಿ ಅದನ್ನು ಟ್ರೈನ್ ಮಾಡ್ತಾರೆ ಅಂತಂದರೆ, ಅದು ಎಲ್ಲದಕ್ಕಿಂತ ಇಟ್ ಬಿಕಮ್ಸ್ ನಂಬರ್ ಒನ್ ಪಾರಿವಾಳ. ಅಂದರೆ ಅದು ಸ್ಪೀಡಲ್ಲಿ ಆ್ಯಂಡ್ ಅಟ್ ದಿ ಸೇಮ್ ಟೈಮ್ ಇನ್ ನೋಯಿಂಗ್ ದಿ ಡೈರೆಕ್ಷನ್ಸ್. ಇವಾಗ ತುಂಬ ದೂರ ಹೊಟ್ಟೋದ್ರೆ ಅದಕ್ಕೆ ಗೊತ್ತಾಗ್ತಾ ಇರ್ಬೋದು, ಆದರೆ ಇದಕ್ಕೆ ಮಾತ್ರ ಗೊತ್ತಾಗ್ಬಿಡ್ತಾ ಇದ್ದಂತೆ. ಕರೆಕ್ಟಾಗಿ ವಾಪಸ್ ಬರ್ತಾ ಇತ್ತು, ಇಷ್ಟೊತ್ತಿಗೆ ಬರ್ತಾ ಇತ್ತು, ಹೀಗೆ ಬರ್ತಾ ಇತ್ತು, ಇವನ ಹತ್ರನೇ ಬರ್ತಾ ಇತ್ತು. ಅಂದರೆ ಆ ರೆಕಗ್ನಿಷನ್ ಅನ್ನೋದು ಇರುತ್ತಲ್ಲ, ಆ ಕಂಡೀಷನ್ಸ್ ಎಲ್ಲ ಫುಲ್ಫಿಲ್ ಆಗ್ತದೆ. ಈ ಫೌಂಡ್ ದಿಸ್ ಪಿಜನ್ ಟು ಬಿ ಎಕ್ಸ್ಟ್ರೀಮ್ಲಿ ಇಂಟೆಲಿಜೆಂಟ್ ಒನ್. ಅದಕ್ಕೆ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಈ ಟೇಕ್ಸ್ ಇಟ್ ಔಟ್ಸೈಡ್ ದಿ ಸಿಟಿ. ಇವಾಗ ಸಿಟಿನಲ್ಲಿ ಇಷ್ಟು ಸಾವಿರ ಬಿಡ್ತಾ ಇದ್ದಿದ್ದೆಲ್ಲ ಎಲ್ಲಿ, ಇನ್ ದಿ ನೋನ್ ಅಟ್ಮಾಸ್ಫಿಯರ್ ಎನ್ವಿರಾನ್ಮೆಂಟ್, ಅವ್ರ ಮನೆ ಮೇಲೆ, ಅಲ್ಲಿ ಕಲ್ಕತ್ತಾ ನಗರ ಸುತ್ತಮುತ್ತ. ಇವರೇನು ಮಾಡ್ತಾರೆ, ಅದನ್ನು ಹಿಮಾಲಯ ರೀಜನ್ ಕರ್ಕೊಂಡು ಹೋಗ್ತಾರೆ. ಹಿಮಾಲಯದ ಪಶು ಪಕ್ಷಿ ಪ್ರಾಣಿಗಳ ಬಗ್ಗೆ ತುಂಬ ಚೆನ್ನಾಗಿರೋ ಪುಸ್ತಕಗಳು ಬರ್ತಿದ್ದಾರೆ, ಎಲಿಫೆಂಟ್ ಬಗ್ಗೆ ಬರ್ತಿದ್ದಾರೆ. ಏನೆ ಅನ್ನೋದೊಂದು, ಇದು ಕನ್ನಡಕ್ಕೂ ಟ್ರಾನ್ಸ್ಲೇಟ್ ಆಗಿದೆ, ಓದ್ಬೋದು ನಾವು, ವೆರಿ ಬ್ಯೂಟಿಫುಲ್ ಸ್ಟೋರಿ. ಅದರಲ್ಲಿ ಅದನ್ನು ಕನ್ನಡಕ್ಕೆ ಚಿತ್ರಗ್ರೀವ ಅಂತ ಮಾಡಿ, ಚಿತ್ರಗ್ರೀವ ಇದು ಕ್ಯಾರೆಕ್ಟರ್ ಪಂಚತಂತ್ರ, ಪಂಚತಂತ್ರದ್ದು ಒಂದು ಪಾರಿವಾಳ ಚಿತ್ರಗ್ರೀವ ಅಂತ. ನಾನು ಅದರ ಬಗ್ಗೆ ಒಂದು ಸಣ್ಣ ನಾಟಕ ಬರ್ತಿದ್ದೀನಿ, ಅದನ್ನು ನಮ್ಮ ಪಪೆಟ್ ಥಿಯೇಟರ್ನವರು ಮಾಡ್ತಾರೆ ಮುಂದೆ. ಸೊ ಈ ಚಿತ್ರಗ್ರೀವ ಇವನೇ ಏನು ಮಾಡ್ತಾನೆ, ಅಲ್ಲಿ ಕರ್ಕೊಂಡು ಹೋಗ್ತಾನೆ, ಕರ್ಕೊಂಡು ಹೋಗಿ ಅದರಲ್ಲೇ ಬಿಡ್ತಾನೆ. ಅಂದರೆ ಅದಕ್ಕೆ ಇನ್ನೂ ಹೆಚ್ಚಿನ ಜಾಗದ ಪರಿಚಯ ಆಗಲಿ ಅನ್ನೋ ಅರ್ಥದಲ್ಲಿ. ಮೊದಲು ಮೊದಲು ಅದು ಸ್ವಲ್ಪ ಸ್ವಲ್ಪ ದೂರ ಹೋಗಿ ಬಂದ್ಬಿಡ್ತಾ ಇತ್ತಂತೆ. ಅಂದರೆ ಅದಕ್ಕೂ ಭಯ. ಸೊ ಅಪರಿಚಿತವಾದಂತಹ ಜಾಗಗಳಿಗೆ ಹೋಗೋದಕ್ಕೆ ಭಯ ಇತ್ತು. ಆಮೇಲೆ ಎಲ್ಲಿ ಬೇಕಾದರೂ ಹೋಗ್ತಾ ಇತ್ತಂತೆ. ಸೊ ಇವನಿಗೆ ತುಂಬ 8-8 ದಿವಸ ಆದರೂ ಬರ್ತಾ ಇರಲಿಲ್ಲ. ಅಂದರೆ ಅದು ಇಟ್ ವಾಸ್ ಎಕ್ಸ್ಪ್ಲೋರಿಂಗ್ ಫಾರ್ ಎ ಸೆಲ್ಫ್, ಸೋ ಮೆನಿ ಡೈರೆಕ್ಷನ್, ಸೋ ಮೆನಿ ಸ್ಪೇಸಸ್ ಎಲ್ಲ ಮಾಡ್ಕೊಂಡು ಹೋಗ್ತಾರೆ. ಒಂದು ಸರ್ತಿ ಇದು ಒಂದು 15 ದಿವಸ ಆದರೂ ಬರಲಿಲ್ಲ. ಇವನು ಅದೇ ಇದ್ದಾನೆ, 15 ದಿವಸ ಆದರೂ ಅಂದರೆ ಇವನ ಪೆಟ್ಟು ಪಾರಿವಾಳ ಆದರು ಬರಲೇ ಇವತ್ತೆ. ಎಷ್ಟು ಕಷ್ಟ ಆಗೋಯ್ತು ಅವ್ರಿಗೆ ಅಂತ ಹೇಳಿದ್ರೆ, ಅವನು ಯಾರನ್ನೋ ಹುಡ್ಕೊಂಡು ಹೋಗ್ತಾನೆ, ನೀವು ನೋಡಿದ್ರ ನೀವು ನೋಡಿದ್ರ ಅಂತ. ಇದು ನಮ್ಮ ಅಕ್ಕ ಮಹಾದೇವಿ ಕತೆ, ಗಿಡಬಿಂಡಗಳನ್ನೆಲ್ಲ ಕೇಳ್ತಾರಲ್ಲ ಆ ಥರ ಎಲ್ಲ. ಅಲ್ಲಿ ಒಬ್ಬರು ರಾಮ ಅಂತ ಇರ್ತಾರೆ, ಈ ಧರ್ಮಗುರು ಬುದ್ಧಿಸ್ಟ್ ಧ್ಯಾನ ಮಾಡೋವಂಥವ್ರು. ಅವರುಗಳು ಸಣ್ಣ ಸಣ್ಣ
ಗುಹೆಗಳಲ್ಲಿ ಋಷಿಗಳು ಇವರೆಲ್ಲ ಇರ್ತಾರೆ. ಇವನಿಗೆ ಇವ್ರು ಸಿಕ್ಕದ್ರಂತೆ. ಅವ್ರ ಹತ್ರ ಹೋಗ್ಬಿಟ್ಟು ಕೇಳ್ತಾನೆ, ಈ ಥರ ನನಗೆ ತುಂಬ ಇಷ್ಟವಾದ್ದು ಬಿಟ್ಟಿದ್ದೀನಿ, ಅದು ಬರಲೇ ಇಲ್ಲ, ನಾನು ಏನು ಮಾಡೋದು, ನನಗೆ ತುಂಬ ಬೇಜಾರಾಗ್ತಿದೆ, ಭಯ ಆಗ್ತಿದೆ ಅಂತೆಲ್ಲ. ಯಾವುದಾದ್ರು ನಿಜವಾಗ್ಲೂ ನಿಮ್ಗೆ ಗೊತ್ತಿದ್ರೆ ಹೇಳಿ, ಅದು ಸ್ವಸ್ಥವಾಗಿದೆಯಾ, ವಾಪಸ್ ಬರುತ್ತಾ ಇತ್ಯಾದಿ ಎಲ್ಲ ಬಹಳ ಆತಂಕದಿಂದ ಪ್ರಶ್ನೆ ಕೇಳ್ತಾರೆ. ಅವರು ಶಿವನನ್ನು ನೋಡಿ ಸ್ವಲ್ಪ ಹೊತ್ತು ಧ್ಯಾನಸ್ಥರಾಗಿ ಆಮೇಲೆ ಹೇಳ್ತಾರೆ, ಇಂಥ ದಿವಸ ಅದು ಬರುತ್ತೆ, ಅದಕ್ಕೆ ಏನು ತೊಂದರೆ ಆಗಿಲ್ಲ, ತುಂಬ ಬುದ್ಧಿವಂತೆ ಪ್ರಾಣಿ ಅದು, ಹ್ಞೂ ಬರುತ್ತೆ, ಪಕ್ಷಿ ನಿನ್ನನ್ನು ಬಿಟ್ಟು ಎಲ್ಲೂ ಹೋಗೋದಿಲ್ಲ, ಬರುತ್ತೆ ಅಂತ ಹೇಳಿ. ಇವನು ಕಾಯ್ಕೊಂಡು ಕೂತಿರ್ತಾನೆ, ಅವನು ಹೇಳಿದ ದಿವಸ ಬರುತ್ತೆ, ಕರೆಕ್ಟಾಗಿ ಬರುತ್ತೆ, ಏನೂ ಆಗಿರೋದಿಲ್ಲ ಅದಕ್ಕೆ, ಇವನು ಸಂತೋಷಕ್ಕೆ ಪಾರವೇ ಇಲ್ಲ. ಆಮೇಲೆ ಅವ್ರ ಕಾಲಲ್ಲಿ ಕೂತು ಕೇಳ್ತಾನೆ, ಸ್ವಾಮಿ ನಿಮ್ಗೆ ಹೇಗೆ ಗೊತ್ತಾಯ್ತು ಈ ವಿಷಯ, ಒಂದು ಕ್ಷಣ ನೀವು ಯೋಚನೆ ಮಾಡಿ ಹೇಳಿದ್ರಲ್ಲ, ಹೇಗೆ ಗೊತ್ತಾಗುತ್ತೆ ಇದು, ಅದು ಎಲ್ಲೋ ಇತ್ತು, ಅದು ಎಷ್ಟು ಮೈಲಿ ದೂರದಲ್ಲಿತ್ತು, ಯಾವ ಎತ್ತರದಲ್ಲಿತ್ತು, ಹೇಗೆ ಹೇಳಿದ್ರಿ ಅಂತ. ಅದಕ್ಕೆ ಒಂದು ಉತ್ತರ ಹೇಳ್ತಾರೆ, ಇಟ್ಸ್ ರೆಕಾರ್ಡೆಡ್. ನೋಡು, ಒಬ್ಬ ಮನುಷ್ಯ ಈಗ ಪ್ರಾಣಿಗೆ ಅದನ್ನ ಹೇಗೆ ನೀನ್ ಟ್ರೈನ್ ಮಾಡ್ಬೋದು, ಹಾಗೆ ನಿನ್ನ ಮೈಂಡನ್ನು ನೀನ್ ಟ್ರೈನ್ ಮಾಡ್ಬೋದು. 12 ವರ್ಷ ಕಾಲ ಅಸತ್ಯವಾಡಿದೆ ನೋಡಿ, ಯಮ ನಿಯಮಗಳಲ್ಲ ಫಸ್ಟ್ ಬರೋದಲ್ಲೇ ಅಸ್ತೇಯ, ಸತ್ಯ ಹೇಳೋದು, ಬ್ರಹ್ಮಚರ್ಯ, ಅಪರಿಗ್ರಹ ಇವೆಲ್ಲವೂ ಕೂಡ ಯಮಗಳಲ್ಲಿ ಬರುತ್ತೆ. ಇದನ್ನ ನೀನು ಪರಿಪಾಲನೆ ಮಾಡಿದ್ರೆ ಮನಸ್ಸಿನ ಮಲಗಳು ಕಲ್ಮಶಗಳೆಲ್ಲ ಹೊರಗುತ್ತೆ. ನೀವು ಗೀತಾವನ್ನು ಹೇಳುವ ಮಾತು ಕೇಳಿರ್ಬೋದು, ಮಲ ನಿರ್ಮೋಚನಂ ಪುಂಸಾಂ ಸಂಸಾ ಗೀತಾಧ್ಯಯನ ಅಂತ, ಮಲ ನಿರ್ಮೋಚನಂ ಪುಂಸಾಂ ಅಂತ. ಮನಸ್ಸಿನ ಮಲ ಎಲ್ಲ ಹೊತ್ತೋಗ್ಬಿಟ್ಟು ಮನಸ್ಸು ಕನ್ನಡಿ ಹಾಗಾಗ್ಬಿಡುತ್ತೆ. ನೀನು ಅದನ್ನು ಕಾನ್ಸಂಟ್ರೇಟ್ ಮಾಡಿದ ತಕ್ಷಣ ಎಷ್ಟು ದೂರದಲ್ಲಿದ್ರೂ ಅದನ್ನ ಗೊತ್ತಾಗ್ಬಿಡುತ್ತೆ. ಹಾಗಂತ ಹೇಳ್ತಾರೆ ಅವರು ರಾಮ. ನನಗೆ ತುಂಬ ಆಶ್ಚರ್ಯ ಆಗೋಗುತ್ತೆ, ತುಂಬ ಆಶ್ಚರ್ಯ ಅಂದರೆ ಆಶ್ಚರ್ಯ, 12 ವರ್ಷ ಯಾರಾದರೂ ನಾವು ಮಾಡೋದಕ್ಕೆ ಸಾಧ್ಯವ, ಆದರೆ ಸಾಧ್ಯತೆ ಇದೆ. ನನಗಾಗಿಲ್ಲದೆ ಇರ್ಬೋದು, ನಿನಗಾಗಿಲ್ಲದೆ ಇರ್ಬೋದು, ಯಾರಿಗೂ ಆಗಿಲ್ಲ ಅಂತ ನೀನು ಹೇಳೋ ಹಾಗಿಲ್ಲ. ದೇನ್ ಯು ಆರ್ ಎ ಗಮಂಡ್ ಅಷ್ಟೇ, ಹಾಗೆಲ್ಲ ಹೇಳಬಾರ್ದು ಅಂತ ಶಾಸ್ತ್ರ ಹೇಳ್ತಾ ಇದೆ. ತಸ್ಮಾತ್ ಶಾಸ್ತ್ರಂ ಪ್ರಮಾಣಂತೆ ಗೀತೆಯಲ್ಲಿ ಹೇಳ್ತಾನಲ್ಲ ಕೃಷ್ಣ, ಶಾಸ್ತ್ರ ಪ್ರಮಾಣ. ಯೋಗಿಗಳು ಹೇಳ್ತಾ ಇದ್ದಾರೆ, ಯೋಗಿಗಳು ಮಾಡಿದವರು ಇದ್ದಾರೆ. ಇದಕ್ಕೆ ಸಂವಾದಿಯಾಗಿ ಈ ಶಾಸ್ತ್ರ ಎಷ್ಟು ವರ್ಷಗಳಿಂದ, ಸಹಸ್ರಾರು ವರ್ಷಗಳಿಂದ ಇಟ್ಟ ಸ್ವೀನ್ಯ ಪ್ರಾಯೋಗಿಕ ಶಾಸ್ತ್ರ ಅನ್ನೋದಕ್ಕೆ ಒಂದು ಉದಾಹರಣೆ. ಇನ್ನೊಂದು ನಮ್ಮ ಮಹಾಕಾವ್ಯದಿಂದ ಒಂದು ಉದಾಹರಣೆ ಹೇಳ್ತೀನಿ. ಈ ಕಾಳಿದಾಸಂತ ಒಂದು ಕಾವ್ಯ ನಿಮಗೆ ಗೊತ್ತಿದೆ ಅಲ್ವಾ, ರಘುವಂಶ ಅಂತ, ಫೇಮಸ್ ರಘುವಂಶ ಕುಮಾರ ಸಂಪ್ರಾಯ. ಇದರಲ್ಲಿ ರಘು ದಶರಥನ ತಂದೆ, ರಘು ಅವನ ತಂದೆ ದಿಲೀಪ ಅಂತ ಮೆನ್ಷನ್ ಮಾಡ್ತಾನೆ. ಯಾರು? ಕಾಳಿದಾಸ. ಅವನ ವಂಶಾವಳಿಯಿಂದ ಆ ದಿಲೀಪನಿಂದ, ಬನುವಿಂದ ಶುರುವಾಗಿ ಅವ್ರದ್ದು ಸೂರ್ಯವಂಶ, ಅಲ್ಲಿಂದ ಶುರುವಾಗಿ ದಿಲೀಪನ ಕತೆ ಹೇಳಿ, ರಘುವಿನ ಕತೆ ಹೇಳಿ, ಅವನ ಮಗ ಇನ್ನೊಬ್ಬ ಹೇಳಿ, ಈ ಥರ ಮುಂದುವರಿತಾನೆ. ರಘುವಿನ ಮೊಮ್ಮಗ ಇದು ಕತೆ ಹೇಳ್ತಾನೆ. ಅದರಲ್ಲಿ ದಿಲೀಪ ಒಂದ್ಸರ್ತಿ ಈ ದೇವತೆಗಳಿಗೆಲ್ಲ ಅವರು ಸಹಾಯ ಮಾಡ್ತಾ ಇರ್ತಾರೆ, ಅಲ್ಲೇನಾದರೂ ಅವ್ರ ತೊಂದರೆ ಆದರೆ ಇವ್ರು ಕೇಳಿ ಕಳಿಸ್ತಾ ಬಂದೆ ಅಂತ ಪರಾಕ್ರಮಿ. ಅವನು ಹೋಗಿರುವಾಗ ಅವನು ಬೇಗ ಬೇಗ ವಾಪಸ್ ಬಂದ್ಬಿಡ್ತಾನೆ. ಬಂದ್ಬಿಟ್ಟು ಅವನು ಸ್ವಸ್ಥವಾಗಿರ್ತಾನೆ, ಆದರೆ ಅವನಿಗೆ ಮಕ್ಕಳಾಗೋದಿಲ್ಲ. ಇನ್ನೂ ಚಿಕ್ಕವನು, ಆ ಪರಾಕ್ರಮಿ ಆದಂಥ ರಾಜ, ರಾಜರು ಅವ್ರಿಗೆ ಮಕ್ಕಳಾಗಬೇಕು, ವಂಶ ಮುಂದುವರಿಬೇಕಲ್ಲ, ಆಗಬೇಕು, ಆಗದೇ ಇಲ್ಲ. ತುಂಬ ಆರೋಗ್ಯದಲ್ಲಿ ಯಾವ ಏರುಪೇರು ಇಲ್ಲ ಅವರ, ಇವರೆಲ್ಲ ಹೇಳಿರ್ತಾರೆ ವೈದ್ಯರು. ಆದಕ್ಕೆ ಇವರು ಕೊನೆಗೆ ಅನಿಸುತ್ತೆ, ವಸಿಷ್ಠರನ್ನು ನಮ್ಮ ಕುಲಪುರೋಹಿತರನ್ನು ಕೇಳ್ಕೊಂಡು ಬರಬೇಕು ಅಂತ. ಅವನು ಪುರೋಹಿತರ ಆಶ್ರಮ ದೂರದಲ್ಲಿರುತ್ತೆ, ನಗರದಲ್ಲಿರೋದಿಲ್ಲ, ಅಲ್ಲಿ ಹೋಗ್ತಾರಂತೆ. ಅಯೋಧ್ಯೆಯನ್ನು ಬಿಟ್ಟು ಅಲ್ಲಿಗೆ ಹೋಗ್ತಾರೆ. ಹೋಗಿದಾಗ ಸ್ವಾಮಿ ನನಗೆ ಯಾಕೆ ಈಗ ಆಗ್ತಾ ಇದೆ, ನನಗೆ ಯಾಕೆ ಸಂತಾನ ಪ್ರಾಪ್ತಿ ಆಗ್ತಿಲ್ಲ ಅಂತ ಹೇಳ್ತಾರೆ. ಆವಾಗ ವಸಿಷ್ಠರು ಸುಪ್ತಮೀನ ಯುವಪ್ರದಃ, ಅವನು ಸ್ವಲ್ಪ ಹೊತ್ತು ಪ್ರಶಾಂತವಾಗಿ ಕಣ್ಮಿಟ್ಕೊಂಡು ಬಿಡ್ತಾರಂತೆ. ಅದು ಹೇಗಿತ್ತು ಆ ಸ್ಥಿತಿ ಅಂತ ಹೇಳಿದ್ರೆ, ಈ ಒಂದು ಕೊಳದಲ್ಲಿ ಮೀನು ಆಡದೆ ಅಂದರೆ ಅಲ್ಲಿ ಇಲ್ಲಿ ಓಡಾಡದೆ ಅದು ಕೂಡ ನಿದ್ದೆ ಮಾಡ್ತಾ ಇದ್ರೆ ಎಷ್ಟು ಶಾಂತಿ ಇರಬಹುದು ಆ ನೀರಿನ ಅಲೆಗಳಲ್ಲಿ, ಅಥವಾ ನೀರು ಒಟ್ಟು ನೀರಿನ ಪದರಗಳಲ್ಲಿ ಅಷ್ಟು ಪ್ರಶಾಂತವಾದ ರೀತಿಯಲ್ಲಿ ಕಣ್ಣ ರೆಪ್ಪೇನೋ ಅರಗಿಸದೆ ವಸಿಷ್ಠ ಮಹರ್ಷಿಗಳು ಒಂದು 2 ನಿಮಿಷ ಧ್ಯಾನ ಮಾಡಿ ಆಮೇಲೆ ಕಣ್ಣು ತೆಗೆದು ಹೇಳ್ತಾರಂತೆ.
ಇದರಿಂದ ಒಂದು ಅಪಚಾರ ಆಗಿದೆ ಹೇಳಿಪ್ಪ. ಏನದು ಅಂದರೆ ಪೂಜ್ಯ ಪೂಜಾ ವ್ಯತಿಕ್ರಮ. ಯಾರಿಗೆ ನೀನು ಗೌರವ ಕೊಡಬೇಕಾಗಿತ್ತೋ ಅಂಥವ್ರಿಗೆ ಗೌರವ ಕೊಡದೆ ಬಂದ್ಬಿಟ್ಟಿದೀಯ, ಅದರ ಒಂದು ಅಪಚಾರ ಶಾಪ ನಿಂತಿದೆ, ಅದನ್ನು ಪರಿಹರಿಸ್ಕೋ ಆಗುತ್ತೆ ಅಂತ. ಯಾಕೆ ತುಂಬ ಚೆನ್ನಾಗಿದೆ, ನಾನು ಹೋಗಲ್ಲ. ಐ ಜಸ್ಟ್ ವಾಂಟ್ ಟು ಡ್ರಾ ಯುವರ್ ಅಟೆನ್ಷನ್ ಟು ದಿಸ್. ಈಗ ನಾನು ನಿನ್ನೆ ಹೇಳಿದ್ದು 1920s ಈ ಕತೆ ಹೇಳಿದ್ದು, ಚಿತ್ರಗ್ರೀವನ ರಾಮ ಏನಿದೆಯಲ್ಲ ಇದು, ಅದನ್ನು ಸೆಕೆಂಡ್ ವರ್ಲ್ಡ್ ವಾರಲ್ಲಿ ಇಟ್ ವಾಸ್ ಯೂಸ್ಡ್ ಎಸ್ ಎ ಸ್ಪೈಯಿಂಗ್ ಬರ್ಡ್. ಅದಕ್ಕೂ ಕೂಡ ಇದಿದೆ, ಬೇಕಾದಷ್ಟು ಸತಿ ಅಲ್ಲಿ ಗೇಟ್ ಬಿದ್ದು ಚೇತರಿಸ್ಕೊಂಡು ಇದು ಅದಕ್ಕೆಲ್ಲ ಅವಾರ್ಡ್ ಎಲ್ಲ ಕೊಡ್ತಾರೆ. ಸೆಕೆಂಡ್ ವರ್ಲ್ಡ್ ವಾರಲ್ಲಿ ಇಟ್ ವಾಸ್ ಯೂಸ್ಡ್ ಎಸ್ ಎ ಸ್ಪೈಯಿಂಗ್ ಬರ್ಡ್. ಈಗಲೂ ಇಲ್ಲಿ ಉಪಯೋಗಿಸ್ತಾರೆ, ಪಾರಿವಾಳಗಳನ್ನು ಬೇರೆ ಬೇರೆ ಹಕ್ಕಿಗಳನ್ನೆಲ್ಲ ಸ್ಪೈ ಮಾಡೋದಕ್ಕೆ ಕಲಿಸಿ ಅದನ್ನು ಮಾಡ್ತಾರೆ. ಇಟ್ ವಾಸ್ ಯೂಸ್ಡ್, ಸೊ ಇಟ್ ಈಸ್ ಎ ಮ್ಯಾಟರ್ ಆಫ್ ವೆರಿ ರೀಸೆಂಟ್ ಹಿಸ್ಟ್ರಿ. ಯಾವುದು ಅಪೀಜಂತ, ಇದು ನಾನು ಹೇಳ್ದ ವಸಿಷ್ಠ ಕತೆ ಹೇಳ್ತಾ ಇರೋದು ಯಾವುದಿದು, ಸಾವಿರಾರು ವರ್ಷದ್ದು ರಾಮನ ಪೂರ್ವಜರ ಕತೆ. ಐ ಡೋಂಟ್ ಥಿಂಕ್ ದರ್ ಇಸ್ ಎನಿ ಡಿಫ್ರೆನ್ಸ್ ಅಟ್ ಆಲ್. ನನ್ನ ಪಾರಿವಾಳ ಎಲ್ಲೋಗಿದೆ ಸ್ವಾಮಿ ಅಂತ ಇವ್ರು ಪಡ್ಕೊಂಡಾಗ ಅವ್ರಿಗೆ ಅವ್ರು ಮಾಡಿದ್ದು ಅದನ್ನೇ. ಎರಡು ಕ್ಷಣ ಮನಸ್ಸನ್ನು ಕೇಂದ್ರೀಕರಿಸಿ ಹೇಳಿದ್ರು, ಅದೇ ರೀತಿ ವಸಿಷ್ಠ ಮಹರ್ಷಿಯನ್ನು ಹೇಳಿದ್ರು. ಏನಾಗಿತ್ತು ಅಂದರೆ ಮನಸ್ಸಿಗೆ ಎಷ್ಟು ಅವರ ನಿರ್ಮಲವಾಗಿ ಇಟ್ಕೊಂಡಿದ್ರು, ಆ ಶಕ್ತಿಗಳನ್ನು ಜಾಗೃತಗೊಳಿಸ್ಕೊಂಡಿದ್ರು ಅಂತ ಹೇಳಿದ್ರೆ ಅದು ಅವರಿಗೆ ಕನ್ನಡಿ ಕಣ್ಣಲ್ಲಿ ಕಾಣಿಸ್ಕೊಂಡು. ಇದು ಇವತ್ತು ನಿನ್ನೆ ಅಲ್ಲ, ಸಾವಿರಾರು ವರ್ಷ ಇದಕ್ಕೆ ಹೇಳಿದ್ರು. ಈ ಮನಸ್ಸಿನ ಶಕ್ತಿ ಅಗಾಧವಾಗಿದೆ, ಇದನ್ನು ಕಂಡಿಡ್ಕೊಂಡಿದ್ರು, ಬಳಸ್ತಾ ಇದ್ರು. ಅದಕ್ಕೆ ನಿಮಗೆ ಸಂಕಲ್ಪ ಮಾತ್ರದಿಂದ ಸಿದ್ಧಯಸ್ತೆ ಅಂತ ಇನ್ನೊಂದು ಪದನ್ನು ಬಳಸ್ತಾನೆ. ಈಗ ನಾವು ಸುಮ್ಮನೆ ಹಿಂಗಂದ್ರೆ ಸಾಕು, ನಿಮಗೆ ಸಂಸಾರ ಎಲ್ಲಾನು ಗೊತ್ತಾಗ್ತಾ ಇದೆ. ಇದು ಒಂದು, ದಿಸ್ ಈಸ್ ಒನ್ ವೇ ಆಫ್ ಡೆವಲಪಿಂಗ್, ಓದ್ತಾನೆ ಇದು ಒಂದು. ಅಟ್ ದಿ ಸೇಮ್ ಟೈಮ್ ಬೇರೆ ಕೆಲಸದಲ್ಲಿ ಮೈಂಡನ್ನ ಶಕ್ತಿಯನ್ನು ಉಪಯೋಗಿಸ್ಕೊಂಡು ಅವ್ರು ಬೇಕಾದನ್ನೆಲ್ಲ ಪಡ್ಕೊಂಡಿದ್ದು ಉಂಟು. ಇಟ್ ಈಸ್ ಆಲ್ಸೋ ಮ್ಯಾಟರ್ ಆಫ್ ಹಿಸ್ಟ್ರಿ ಅನ್ನೋದನ್ನು ನಾವು ಒಪ್ಕೋಬೇಕು. ಅಂದರೆ ಮನುಷ್ಯ ಯಾವ್ಯಾವ ದಾರಿಗೆ ಬೇಕಾದ್ರೂ ಹೋಗ್ಬೋದು, ಅವನಿಗೆ ಅಷ್ಟು ಶಕ್ತಿ ಇದೆ. ಇವ್ ಪ್ಯೂರ್ಲಿ ಟೆಕ್ನಾಲಜಿಕಲಿ ಯು ಕ್ಯಾನ್ ಗೋ ಆ್ಯಂಡ್ ಇದನ್ ಅಚೀವ್ ದಿ ಮ್ಯಾಕ್ಸಿಮಮ್ ವಿ ಆರ್ ಅಚೀವಿಂಗ್. ಎಲ್ಲ ಯಾವುದೇ ಶಾಸ್ತ್ರ ತಗೊಳ್ಳಿ, ವೆದರ್ ಇಟ್ ಈಸ್ ಮೆಡಿಕಲ್ ಸೈನ್ಸಸ್ ಆ ಸ್ಪೇಸ್ ಸೈನ್ಸ್ ಎಲ್ಲ ತುಂಬ. ಅಟ್ ದಿ ಸೇಮ್ ಟೈಮ್ ವಿತೌಟ್ ನೋಯಿಂಗ್ ಮೋರ್ ಡೀಟೈಲ್ಸ್ ದೇ ಹ್ಯಾಡ್ ಅಚೀವ್ಡ್ ದಿ ಮ್ಯಾಕ್ಸಿಮಮ್, ಅದು ಕೂಡ ಇದೆ. ಐ ಥಿಂಕ್ ವಿ ಶುಡ್ ಅಕ್ಸೆಪ್ಟ್ ದಿಸ್. ಇದಕ್ಕೆ ಉದಾಹರಣೆಗಳು ಸಾವಿರ ಸಾವಿರ ಉದಾಹರಣೆಗಳಿದೆ ಸಾಹಿತ್ಯದಲ್ಲಿ ಮತ್ತು ಶಾಸ್ತ್ರಗಳಲ್ಲಿ. ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು ಅನ್ನೋದು ಬಹಳ ಮುಖ್ಯವಾಗಿರುವಂಥ ವಿಚಾರ. ಈಗ ಸಮಯ ಆಗೋಗ್ತಾ ಇದೆ, ಇನ್ನು ಒಂದು 5 ನಿಮಿಷದಲ್ಲಿ ಮುಗಿಸ್ತೀನಿ. ಏನು ಹೇಳೋದಕ್ಕೂ ಆಗಲಿಲ್ಲ. ಈ ಮನಸ್ಸು ಅನ್ನೋದು ಏನು ಅಂತ ಏನು ಅಂತ ಹೇಳಿದ್ರೆ, ಆ್ಯಕ್ಚುಲಿ ತುಂಬ ಸುಲಭವಾಗಿ ಹೇಳಬೇಕು ಅಂತ ಹೇಳಿದ್ರೆ, ದಿಸ್ ಈಸ್ ನಾಟ್ ದಿ ಎಂಡ್ ಆಫ್ ಇಟ್. ಇದು ಒಂದು ಸಾಧನ, ಸಾಧನ ಅಂದರೆ ಒಂದು ಉಪಕರಣ. ಈಗ ದ್ವಾರಿ ದ್ವಾರಾಣಿ, ಈಗ ನಾವು ಒಳಗೆ ಬರೋದಕ್ಕೆ ಆ ಬಾಗಲು ಹೇಗೆ ಒಂದು ಉಪಕರಣವಾಗುತ್ತೋ ಆ ರೀತಿಯಾಗಿ ಈ ಇದನ್ನು ಜ್ಞಾನವನ್ನೆಲ್ಲ ಒಳಗೆ ತಗೊಳ್ಳೋದಕ್ಕೆ ಇದೊಂದು ದ್ವಾರ. ಇಂದ್ರಿಯನ್ನು ಇದನ್ನು ಸಾಧನ ಇಂದ್ರಿಯ ಅಂತರಿಂದ್ರಿಯ ಅಂತ ಹೇಳ್ತಾರೆ, ಯಾಕೆಂದರೆ ಅದು ಕಾಣಿಸೋದಿಲ್ಲ. ಆದ್ದರಿಂದ ಮನಸ್ಸನ್ನು ಅಂತರಿಂದ್ರಿಯ ಅಂತ ಹೇಳ್ತಾರೆ. ಇದೆಲ್ಲ ಬಾಹ್ಯೇಂದ್ರಿಯಗಳು, ಕರ್ಮೇಂದ್ರಿಯಗಳಾಗಲಿ, ಉಳಿದ ಜ್ಞಾನೇಂದ್ರಿಯಗಳಾಗಲಿ, ಕಣ್ಣು ಕಾಣಿಸುತ್ತೆ ಅಂದರೆ ಮುಟ್ಬೋದು ನಾವು. ಕಣ್ಣು ಕಾಣಿಸುತ್ತೆ ಅಂದರೆ ಬರೀ ನೋಡೋದಷ್ಟೇ ಅಲ್ಲ, ಯು ಕ್ಯಾನ್ ಫೀಲ್ ಇಟ್. ವೇರ್ ಆಸ್ ಮೈಂಡ್ ಇಟ್ ಈಸ್ ಡಿಫ್ರೆಂಟ್, ಇಟ್ ಈಸ್ ನಾಟ್ ಸೀನ್ ಅಟ್ ಆಲ್. ಯಾವ ಬಾಹ್ಯೇಂದ್ರಿಯಕ್ಕೂ ಕಾಣಿಸಲ್ಲ, ಆದರೆ ಅದರಿಂದಲೇ ಕೆಲಸ ಆಗೋದು. ಅದರಿಂದ ಇದನ್ನು ಅಂತರಿಂದ್ರಿಯಗಳು. ಸೊ ದಿಸ್ ಇಸ್ ಎ ಸಾಧನ. ಏನು ಇದರ ಸ್ಟ್ರಕ್ಚರ್ ಅಂತ ಹೇಳಿದ್ರೆ, ಇದು ತ್ರಿಗುಣಾತ್ಮಕವಾದದ್ದು ಅಂತ ಹೇಳ್ತಾರೆ. ಅಂದರೆ ಇಲ್ಲಿ ಸತ್ವ ರಜಸ್ತಮೋ ಗುಣಗಳಿಂದಲೇ ಇದು ಕೂಡ ಉತ್ಪತ್ತಿಯಾಗಿರೋದು. ಇದು ಸಾಂಖ್ಯ ಶಾಸ್ತ್ರದ ಮೂಲ. ಈಗ ನೋಡಿ, ಆಯುರ್ವೇದ ಶಾಸ್ತ್ರದಲ್ಲಿ ಹೇಗೆ ಕಫವಾತ ಪಿತ್ತ ಅಂತ ಮೂರು ಧಾತುಗಳನ್ನು, ತ್ರಿಧಾತುಗಳು ಅಂತ ಹೇಳ್ತಾರೆ. ದಟ್ ಈಸ್ ಬ್ಯಾಲೆನ್ಸ್ ಈಸ್ ಸ್ವಾಸ್ಥ್ಯ, ಇಂಬ್ಯಾಲೆನ್ಸ್ ಈಸ್ ಅನಾರೋಗ್ಯ ಹೀಗಂತ ಹೇಳ್ತೀವಲ್ವಾ, ಅದೇ ರೀತಿಯಲ್ಲಿ ಸಾಂಖ್ಯಶಾಸ್ತ್ರದಲ್ಲಿ ಮೂರು ಗುಣಗಳನ್ನು ಹೇಳ್ತಾರೆ. ಇಡೀ ಜಗತ್ತು ತ್ರಿಗುಣಾತ್ಮಕವಾದ್ದು, ಅದರ ಬ್ಯಾಲೆನ್ಸ್ ಸ್ಟೇಟೇ ಪ್ರಕೃತಿ ಅಂತ ಹೇಳ್ತಾರೆ. ಅದರಲ್ಲಿ ಇಂಬ್ಯಾಲೆನ್ಸ್ ಉಂಟಾದಾಗ ಸೃಷ್ಟಿಯಾಗುತ್ತೆ ಅಂತ. ಯಾವುದು? ಸತ್ವರಜಸ್ ತಮಸ್ಸು. ಈ ಮನಸ್ಸು ಕೂಡ ಸತ್ವರಜಸ್ ತಮೋ ಗುಣಗಳಿಂದ ಕೂಡಿದೆ. ಸತ್ವವೃದ್ಧಿ ಆದಾಗ ಒಂದು ಥರ ಕೆಲಸ ಮಾಡುತ್ತೆ, ರಜೋವೃದ್ಧಿ ಆದಾಗ ಒಂಥರ. ಅದೇ ರೀತಿ ತಮಸ್ಸಿದ್ದಾಗ ಅದನ್ನೇ ನಾವು ಅನುಭವಿಸ್ತಾ ಇರ್ತೀವಿ. ತುಂಬ ಇಟ್ಸ್ ಎ ಫ್ಯಾಸಿನೇಟಿಂಗ್ ಸ್ಟಡಿ ಆಯ್ತು, ಮೈಂಡನ್ನು ಬಹಳ ಚೆನ್ನಾಗಿ. ಇವಾಗ ಇನ್ ಕಂಪ್ಯಾರಿಸನ್ ವಿತ್ ನ್ಯೂರೋ ಸೈನ್ಸಸ್ ಇಟ್ ಸ್ಟಡಿ ಮೈಂಡ್, ಇಟ್ ಇಸ್ ಸ್ಟಿಲ್ ಮೋರ್ ಫ್ಯಾಸಿನೇಟಿಂಗ್. ಯಾಕೆ ಅಂತ ಹೇಳಿದ್ರೆ ನೋಡಿ, ಈ ಸತ್ವರಜಸ್ತಮಸ್ಸು ಅಂತ ಹೇಳಿಬಿಟ್ರೆ ಎಲ್ಲಿರುತ್ತೆ ರೀ ಅದು ಅಂತ ಗೊತ್ತಿಲ್ಲ. ಎಲ್ಲಿದೆ ಮೈಂಡು?
ಈ ತಲೆಯಲ್ಲಿದ್ಯಾ, ಕಾಲಲ್ಲಿದ್ಯಾ, ಕೈಯಲ್ಲಿದ್ಯಾ, ದೇಹದಲ್ಲಿದೆಯಾ, ಇದು ಹೃದಯ ಅಂದ್ರೆ ಇಲ್ಲಿ ಉಳ್ಕೋತೇನೆ, ಕಿಡ್ನಿ ಅಂದ್ರೆ ಇನ್ನೇನೋ ಹೇಳ್ತೇವೆ. ವೇರ್ ಈಸ್ ಮೈಂಡ್? ಇಟ್ ಇಸ್ ಆಲ್ ಪವರ್ಫುಲ್, ಬಟ್ ವೇರ್ ಈಸ್ ಇಟ್ಸ್ ಲೊಕೇಶನ್? ಯು ಆರ್ ನಾಟ್ ಏಬಲ್ ಟು ಸೇ. ಈಗ ಆಫ್ಟರ್ ದಿ ಡೆವಲಪ್ಮೆಂಟ್ ಆಫ್ ದಿ ನ್ಯೂರೋ ಸೈನ್ಸಸ್, ಬ್ರೈನ್ ನ ಎಲೆಕ್ಟ್ರೋ ಕೆಮಿಕಲ್ ಇಂಪಲ್ಸಸ್ ಅಂತ ಕೆಲಸ ಮಾಡುತ್ತಲ್ಲ, ಅದರಿಂದ ಇದೆಲ್ಲ ಉಂಟಾಗೋದು ಅಂತ ಗೊತ್ತಾಗ್ತಿದೆ ಹೊರತು ಇವತ್ತಿಗೂ ಕೂಡ ನಮಗೆ ಅದರ ಆಕ್ಚುಯಲ್ ಲೊಕೇಶನ್ ಅಂತ ಗೊತ್ತಿಲ್ಲ. ಅದಕ್ಕೆ ನಮ್ಮ ತರ್ಕಶಾಸ್ತ್ರದವರು ಒಂದು ಮಾತು ಹೇಳ್ತಾರೆ, ಇದು ಸಾಧನ, ಇದು ಅಣುರೂಪಿಯಲ್ಲಿರೋದು, ಎಲ್ಲ ಕಡೆಗೂ ಹೋಗುತ್ತೆ, ಎಲ್ಲೂ ಬೇಕಾದರೂ ಹೋಗುತ್ತೆ. ಇದು ಇದು ನೋಡಿ, ಕಾಲಿನ ತುದಿ ಭಾಗದಲ್ಲಿ ಚುಚ್ಚಿದಂತಹ ಮುಳ್ಳು ವಿತಿನ್ ನೋ ಟೈಮ್ ಇಲ್ಲಿ ಗೊತ್ತ ಆಗ್ಬಿಡುತ್ತೆ, ಅಂತ ಬಾಯ್ಬಿಟ್ಬಿಡುತ್ತೆ ಅಲ್ವೇ ನೋವಿಗೆ. ಹೇಗಾಯ್ತು? ಫಸ್ಟು ಮನಸ್ಸೇ ಅದನ್ನು ಗ್ರಹಿಸಬೇಕಾಗಿರೋದು. ಆ ಮನಸ್ಸಲ್ಲಿ ಮೂರು ಭಾಗ ಇದೆ, ಚಿತ್ತ, ಚಿತ್ತ ಅಂತ ಅದೇ ಟೆಕ್ನಿಕಲ್ ಟರ್ಮ್ ಯೂಸ್ ಬೈ ಪತಂಜಲಿ. ಅದರಲ್ಲಿ ಬುದ್ಧಿ, ಮನಸ್ಸು, ಅಹಂಕಾರ ಅಂತ ಮೂರು ಪೋರ್ಷನ್ಸ್ ಇರುತ್ತೆ. ಅದು ಬೇರೆ ಬೇರೆಯಾಗಿದ್ದು ಒಟ್ಟಿಗೆ ಕೆಲಸ ಮಾಡಿ ನಮಗೆ ಆ ಜ್ಞಾನವನ್ನೆಲ್ಲ ತರಿಸುತ್ತೆ ಅಂತ, ಅದು ಬ್ರೈನ್ ಪವರ್ ಅಂತ ಹೇಳ್ತೀವಿ ಇವತ್ತಿನ ಕಾಲದಲ್ಲಿ. ಸೊ ಅದನ್ನು ಎಲ್ಲಿದೆ ಅಂತ ಹೇಳೋಕ್ಕಾಗೋದಿಲ್ಲ, ಯಾಕೆಂದರೆ ಈ ನರ್ವ್ ಕನೆಕ್ಷನ್ಸು ಎಲ್ಲ ಕಡೆಯೂ ಇದೆ. ಆದರೆ ಇದನ್ನು ಕೋಡಿಫೈ ಮಾಡೋದು, ಇದನ್ನು ಮಾಡೋದೆಲ್ಲ ತಲೆಯಲ್ಲಿದೆ, ಬ್ರೈನಲ್ಲಿದೆ. ಅದಕ್ಕೂ ಕೂಡ ನೋಡಿ ನಮ್ಮವರು ಎಷ್ಟು ಬಂದ್ರು ಅಂತ, ತಲೆನ ಏನು ಅಂತ ಹೇಳಿದ್ರು, ಉತ್ತಮ ಅಂಗ ಅಂತ ಹೇಳಿದ್ರು. ಆಫ್ ಆಲ್ ದಿ ಅಂಗಸ್, ಕೈ, ಕಾಲು, ಎಲ್ಲ ಕಣ್ಣು ಎಲ್ಲ ಇದೆಯಲ್ಲ, ಇದೆಲ್ಲದಕ್ಕಿಂತ ಉತ್ತಮವಾಗಿರೋದಂತೆ ಇದು. ಅಂದರೆ ಇದೆಲ್ಲವನ್ನೂ ಕೂಡ ಪ್ರಚೋದನೆಗೊಳಿಸೋದು, ಅದಕ್ಕೆಲ್ಲ ಕೆಲಸ ಕೊಡೋದು, ಅದೆಲ್ಲ ಕೆಲಸ ಮಾಡಿಸೋದು, ಮಾಡಿದ್ದನ್ನು ಸಾರ್ಥಕಗೊಳಿಸೋದು, ತಿಳ್ಕೊಳ್ಳೋದು, ಇದೆಲ್ಲ ಉತ್ತಮ ಅಂಗದ ಕೆಲಸ, ಬ್ರೈನ್ ಪವರ್ ಅಂತ ಹೇಳ್ತಾರೆ. ಇದು ಬಹಳ ಅರ್ಥವತ್ತಾದಂಥ ರೀತಿಯಲ್ಲಿ ಬೆಳೆದಿರುವಂತಹ ಶಾಸ್ತ್ರಗಳು. ಇತ್ತೀಚೆಗೆ ಜಗತ್ತಿನಲ್ಲೇ ತುಂಬ ಜನ ರಿಸರ್ಚ್ ಮಾಡ್ತಾ ಇದ್ದಾರೆ, ಏನು ಈ ಸಂಸ್ಕೃತ ಭಾಷೆಯ ವಿಶೇಷಗಳು ಅಂತ ಎಲ್ಲ ರಿಸರ್ಚ್ ಸ್ಟಡೀಸ್ ಬರ್ತಾ ಇರೋದು ಏನು ಅಂದರೆ, ಸಂಸ್ಕೃತ ಭಾಷೆ ನಿತ್ಯ ಓದಿದ್ರೆ, ಕೇಳಿದ್ರೆ, ವೇದ ಕೇಳಿದ್ರೆ ಬ್ರೈನ್ ಪವರ್ ಜಾಸ್ತಿ ಆಗುತ್ತೆ ಅಂತ ಇಟ್ ಹ್ಯಾಸ್ ಬಿನ್ ರಿಸರ್ಚ್. ಹೊರಗಡೆ ದೇಶಗಳಲ್ಲಿ ಯುರೋಪ್ ವೇದಿಕ್ ಅಸೋಸಿಯೇಷನ್ ಅಂತ ಅವರು ದೊಡ್ಡ ಯಾಗಗಳನ್ನು ಮಾಡ್ತಾ ಇದ್ದಾರೆ, ಪೀಸ್ ಆಫ್ ದಿ ಪೀಸ್ ಆ್ಯಂಡ್ ವೆಲ್ಫೇರ್ ಆಫ್ ದಿ ವರ್ಲ್ಡ್, ಇದಾಗುತ್ತೆ ಅನ್ನೋದ್ರಿಂದ 200 ಯುರೋಪಿಯನ್ ಸ್ಕಾಲರ್ಸ್ ಪತ್ನಿ ಸಮೇತರಾಗಿ ಸೀರೆ ಉಟ್ಕೊಂಡು, ಅವರುಗಳ ಹೆಂಗಸರು ಇವರು ಕಚ್ಚೆ ಉಟ್ಕೊಂಡು ಶಿಖೆ ಬಿಟ್ಕೊಂಡು ಅಲ್ಲಿ ಅಗ್ನಿಕುಂಡದ ಮುಂದೆ ಕೂತು ಪುರುಷ ಸುಪ್ತಾನು, ರುದ್ರಾನು, ಚಮಕಾನು ಹೇಳ್ತಾ ಇದ್ದಾರೆ. ಇವರು ನೋಡಿರ್ಬೋದು ವಾಟ್ಸಪ್ಪಲ್ಲೆಲ್ಲ ಅಂತದ್ದೆಲ್ಲ ಬಂದಿರೋದು. ಇಟ್ ಇಸ್ ಟ್ರೂ. ಯುರೋಪ್ ವೇದಿಕ್ ಅಸೋಸಿಯೇಷನ್ ಅಂತ ನಡೀತಾ ಇದೆ. ಹೀಗೆ ಅದರ ಫಲಗಳನ್ನು ಅವರು ಉಪಯೋಗಿಸ್ತಾರೆ. ನಮ್ಮಲ್ಲಿ ನೋಡಿ ಹೆಂಗ್ ನಡೀತಾ ಇದೆ ಅಂತ. ಅದರಲ್ಲೂ ಇತ್ತೀಚಿನ ರಾಜಕೀಯ ಪಟುಗಳಿದಾರಲ್ಲ, ಇವರು ನಿಜವಾಗ್ಲೂ ಏನಾಗಿದೆ ಇಲ್ಲೇ, ಈ ಮನಸ್ಸು ಈ ರೀತಿಯಾಗಿ ತ್ರಿಗುಣಾತ್ಮಕವಾಗಿರೋದು, ಇದು ಭೌತಿಕವಾಗಿ ಇರುವಂಥದ್ದು, ಇದರ ಫಂಕ್ಷನ್ಸ್ ಎಲ್ಲ ಗೊತ್ತಾಗುತ್ತೆ ಹೊರತು ಅದರ ಸ್ಟ್ರಕ್ಚರ್ ಏನು ಅಂತ ಇದುವರೆಗೂ ಗೊತ್ತಾಗಿರಲಿಲ್ಲ. ಆದರೆ ಅದರ ಕೆಲಸಗಳು, ಅದರ ಶಕ್ತಿ ಸಾಮರ್ಥ್ಯಗಳನ್ನು ಹೇಗೆ ಅಳಿಬೋದು, ಹೇಗೆ ಬೆಳೆಸ್ಕೋಬೋದು, ಅದರಿಂದ ಏನು ಪ್ರಯೋಜನಗಳಾಗುತ್ತೆ ಅನ್ನೋದನ್ನು ಇದರ ಹಾಗೆ ನಾನು ಕೇಳಿಲ್ಲ. ಕೊನೆಯಲ್ಲಿ ಅದನ್ನು ಮುಗಿಸೋಕೆ ಮತ್ತು ಒಂದೇ ಒಂದು ಮಾತು ಹೇಳ್ಬೋದು. ನಮ್ಮ ಇವರು ಒಬ್ಬರು ರಾಮಮೂರ್ತಿ ಅನ್ನೋರು ನ್ಯೂರೋಫಿಸಿಯಲಾಜಿಕಲ್ ಬೇಸಿಸ್ ಆಫ್ ಯೋಗ ಅಂತ ಹೇಳ್ತಾರೆ. ಇವರು ಒಂದು ಮಾತು ಹೇಳ್ತಾರೆ ಕೊನೆಯಲ್ಲಿ ಏನಂದರೆ, ಈಗ ನಮಗೆ ಗೊತ್ತಿರೋದ್ರಲ್ಲಿ ಮ್ಯಾಕ್ಸಿಮಮ್ ಬ್ರೈನ್ ಪವರ್ ಇರೋದು ಹಾಗೆ ಮನುಷ್ಯನಿಗೆ, ಆದರೆ ಆಶ್ಚರ್ಯಕರವಾಗಿ ಇಷ್ಟೊಂದು ಡಿಸ್ಟ್ರಕ್ಟಿವ್ ಪವರ್ ಇರೋದು ಮನುಷ್ಯಕ್ಕೆ. ಅವರು ಒಂದು ಸಣ್ಣ ಉದಾಹರಣೆ ಕೊಡ್ತಾರೆ. ಈಗ ಯಾವುದೇ ಬೇರೆ ಪ್ರಾಣಿಗಳು ಕೂಡ ಪರಸ್ಪರ ಇದು ಓಡಿಸ್ಬಿಡುತ್ತಷ್ಟೇ, ದೇ ಡೋಂಟ್ ಕಿಲ್ ಈಚ್ ಅದರ್, ಆಫ್ ದೇರ್ ಪ್ಲ್ಯಾನ್ ದೇ ಡೋಂಟ್ ಕಿಲ್, ಹ್ಯೂಮನ್ಸ್ ಆರ್ ಔಟ್ ಟು ಕಿಲ್ ದೇರ್ ಓನ್ ಪ್ಲ್ಯಾನ್. ಯಾತಕ್ಕೆ ಇದು ಅಂತ, ಸಿ ವಿ ಹ್ಯಾವ್ ದಿ ಮ್ಯಾಕ್ಸಿಮಮ್ ಬ್ರೈನ್ ಪವರ್, ಬಟ್ ಅಟ್ ದ ಸೇಮ್ ಟೈಮ್ ವಿ ಆರ್ ದಿ ಮೋಸ್ಟ್ ಡಿಸ್ಟ್ರಕ್ಟಿವ್ ಇನ್ ಅವರ್ ಇನ್ಸ್ಟಿಂಕ್ಟ್ಸ್. ಈ ಇನ್ಸ್ಟಿಂಕ್ಟ್ಸ್ ಯಾಕೆ, ಇದು ಇಟ್ಸ್ ಎ ಗ್ರೇಟ್ ಸಬ್ಜೆಕ್ಟ್ ಆಫ್ ಸ್ಟಡಿ, ಯಾತಕ್ಕೆ ಇಷ್ಟು ಇದಾಗಿದ್ದೀವಿ ನಾವು ಅಂತ. ಅದು ರಿಲಿಜಿಯಸ್ ಆಗಲಿ ಯಾವುದೇ ಥರದಲ್ಲಾಗಲಿ ಸಿಕ್ಕಾಪಟ್ಟೆ ಫೆನಾಟಿಕ್ ಆಗಿದ್ದಾನೆ ಮನುಷ್ಯ, ಯಾಕೆ ಅಂತ ಒಂದು ಸ್ಟಡಿ ಮಾಡಬೇಕು ಒಂದು. ಈಗ ಅದನ್ನು ಸ್ಟಡಿ ಏನಾದರೂ ಮಾಡಿಕೊಳ್ಳಿ. ಈಗ ಅಪ್ಪರ್ ಬ್ರೈನು, ಲೋಯರ್ ಬ್ರೈನ್ ಎರಡು ಪೋರ್ಷನ್ಸ್ ಇದೆ. ಅಪ್ಪರ್ ಬ್ರೈನ್ನ ಕೆಪಾಸಿಟಿ ಜಾಸ್ತಿ ಆದಾಗೆಲ್ಲ ಮನುಷ್ಯ ಉತ್ತಮನಾಗ್ತಾನೆ. ಇಸ್ ಬಿಹೇವಿಯರ್, ಸೋಷಿಯಲ್ ಬಿಹೇವಿಯರ್, ಇಸ್ ಇಂಟೆಲಿಜೆನ್ಸ್, ಇಸ್ ಕಾಮ್ನೆಸ್, ಪೀಸ್, ಇದೆಲ್ಲ ಜಾಸ್ತಿ ಆಗುತ್ತೆ.
ಅದು ಮಾಡಬೇಕಂದ್ರೆ ಯೋಗ ಇಸ್ ದಿ ಓನ್ಲಿ ವೇ ಅಂತ ಈ ಕನ್ಕ್ಲೂಡ್ಸ್ ಆರ್ಟಿಕಲ್ ನ್ಯೂರೋ ಫಿಸಿಯೋಲಾಜಿಕಲ್ ಬೇಸಿಸ್ ಅಂತ ರಾಮಕೃಷ್ಣ ಆಶ್ರಮದ ಸ್ವಾಮಿಗಳೊಬ್ಬರು ಅನೇಕ ಆರ್ಟಿಕಲ್ಸ್ ಅಲ್ಲಿ ಸೇರಿಸಿ ಇದನ್ನು ಮಾಡಿದ್ದಾರೆ. ಇಟ್ಸ್ ವೆರಿ ಇಂಟ್ರೆಸ್ಟಿಂಗ್ ಸ್ಟಡಿ. ಸೊ ಇದು ಈ ರೀತಿ ಇದೆ ಅಂದರೆ ಇವತ್ತು ಆ ದೃಷ್ಟಿಯಲ್ಲಿ ನಾನು ಹೇಳ್ತಾ ಇದ್ದೀನಿ, ನಮ್ಮ ಮೋದಿ ಬಂದು ಜನರಲ್ಲಿ ಈ ಯೋಗದ ಪ್ರಚಾರ ಜಾಸ್ತಿ ಮಾಡಿದ್ರಲ್ಲ, ನೋಡಿ ಯೋಗದಿಂದ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮ ಬಿಹೇವಿಯರ್ ಪ್ಯಾಟರ್ನ್ ಚೇಂಜ್ ಆಗುತ್ತೆ, ಇಟ್ ಬಿಕಮ್ಸ್ ಬೆಟರ್. ಬಟ್ ಎಂಥ ಮೂರ್ಖರಿದ್ದಾರೆ ನಮ್ಮ ದೇಶದಲ್ಲಿ ಅಂತ ಹೇಳಿದ್ರೆ ಅದಕ್ಕೂ ಕೂಡ ಏನೇನೋ ಮಾತಾಡ್ಕೊಂಡು ಮೋದಿ ಬೈದು ಏನೋ ಮಾಡ್ತಿದ್ದಾರೆ. ಆದರೆ ನಮ್ಮ ದೇಶದಲ್ಲಿ ತುಂಬ ಅಸಂಬದ್ಧವಾದಂಥ ಪರಸ್ಪರ ಈ ಇದಿದ್ದಿಲ್ಲ ಡಿಸ್ಟ್ರಕ್ಟಿವ್ ವಿನಾಶಕಾರಿ ಪ್ರವೃತ್ತಿಗಳು ಜಾಸ್ತಿ ಆಗ್ತಾ ಇದೆ. ಈ ಲಿಂಚಿಂಗು ಅದು ಇದು ಏನೇನೋ ನಡೀತಾ ಇದೆಯಲ್ಲ, ಇದೆಲ್ಲ ತುಂಬ ಅನ್ಯಾಯವಾಗಿ ನಡೀತಾ ಇದೆ. ಇದೆಲ್ಲಾನು ಕಮ್ಮಿ ಆಗಬೇಕು ಅಂತ ಹೇಳಿದ್ರೆ ನಿಜವಾಗ್ಲೂ ನಾವು ಯೋಗವನ್ನು ಪ್ರಚಾರ ಮಾಡಬೇಕು, ಇದನ್ನು ಅಭ್ಯಾಸ ಮಾಡಬೇಕು. ಆವಾಗಲೇ ಮನಸ್ಸು ತಿಳಿಯಾಗೋದು ಉತ್ತಮರಾಗೋದಕ್ಕೆ ಇರೋದು ಒಂದೇ ದಾರಿ. ಇದನ್ನು ಸಾವಿರ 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 ವರ್ಷಗಳ ಹಿಂದೆ ಇಂಥ ಒಂದು ಶಾಸ್ತ್ರವನ್ನು ಕೊಟ್ಟಿದ್ದಾರೆ ನಮ್ಮವರು ಅಂತ ಹೇಳಿದ್ರೆ ನಾವಿಷ್ಟು ಕೃತಜ್ಞರಾಗಿರ್ಬೇಕು ಅವ್ರಿಗೆ. ಹೆಮ್ಮೆಯಿಂದ ಅದನ್ನು ನಮ್ಮದು ಅಂತ ಅಂದ್ಕೊಂಡು ಮುಂದುವರಿಸ್ಬೇಕು. ವಿದೇಶಗಳಲ್ಲೂ ಮಾಡ್ತಾ ಇದ್ದಾರೆ. ಆದರೆ ಮನುಷ್ಯನ ಬೇಸಿಕ್ ಟೆಂಡೆನ್ಸಿ ಹೇಗಿದೆ ಅಂತ ಹೇಳಿದ್ರೆ ವಿದೇಶಗಳಲ್ಲಿರೋರು ತುಂಬ ಜನ ದೇ ಆರ್ ಆಲ್ಸೋ ವೆರಿ ವೆರಿ ಡಿಸ್ಟ್ರಕ್ಟಿವ್ ಇನ್ ದ ಸೆನ್ಸ್ ದೇ ಆರ್ ಟೇಕಿಂಗ್ ಅವೇ ದಿ ಪೇಟೆಂಟ್ ಪವರ್ ಆಫ್ ಯೋಗ. ತಮ್ಮದು ಅಂತ ಮಾಡಿಕೊಂಡು ಅದಕ್ಕೆ ಇನ್ನೇನೇನೋ ಹೆಸರು ಕೊಟ್ಟು ಇವರಿಗೆ ಇವ್ರು ಕೊಡಬೇಕಾಗಿರೋವಂಥ ಒಂದು ಇದನ್ನು ಏನಂತ ಹೇಳೋಣ ಅವ್ರಿಗೆ ಅಧಿಕಾರಕ್ಕೆ ಅಥಾರಿಟಿ ಕೊಡದೆ ತಮ್ಮದು ಅಂತ ಮಾಡ್ಕೊತಾ ಇದ್ದಾರೆ. ಇದೆಲ್ಲ ನಡೀತಾ ಇದೆ. ಬಟ್ ವಾಟ್ ಎವರ್ ದೇಸೆ ವಾಟ್ ಎವರ್ ಸಿ ಕುತಂತ್ರಗಳು ಇವರು ಏನೇ ಮಾಡಿದ್ರು ಕೂಡ ಇಟ್ ಹ್ಯಾಸ್ ನಾಟ್ ಇಟ್ಸ್ ಓನ್ ವ್ಯಾಲ್ಯೂ. ನೋಬಡಿ ಕೆನ್ ಟೇಕ್ ಯೋಗ ಫ್ರಮ್ ಅಸ್. ಯೋಗ ನಮ್ಮ ಹತ್ರ ಇದೆ, ಅದನ್ನು ಬೆಳೆಸ್ಕೊಳ್ಳೋಣ ಉಳಿಸ್ಕೊಳ್ಳೋಣ. ಇಟ್ ಈಸ್ ಆಲ್ ಅಬೌಟ್ ಮೈಂಡ್ ಪವರ್. ಮೈಂಡನ್ನು ನಾವು ಸಾಧನೆ ಮಾಡಿದ್ದೆ ಆದರೆ ಏನು ಬೇಕಾದ್ರೂ ಮಾಡ್ಬೋದು ಅನ್ನೋದು ಇಲ್ಲಿ ನಿಲ್ಲಿಸ್ತೀನಿ. ನಾನು ಏನು ಹೇಳಬೇಕು ಅಂದ್ಕೊಂಡಿದ್ದೆ ಅದು ಆಗಲೇ ಇಲ್ಲ, ಯಾಕಂದರೆ ನಾನು ಇನ್ನೇನೇನೇನೋ ವಿಚಾರಗಳು ಬಂದು ಅಂದರೆ ಔಟ್ ಆಫ್ ದಿ ಟಾಪಿಕ್ ನಾನು ಹೋಗಿಲ್ಲ. ಐ ಹ್ಯಾವ್ ಗಿವನ್ ಯು ಎಕ್ಸ್ಟ್ರಾ ಕೈಂಡ್ ಆಫ್ ಡೀಟೈಲ್ಸ್ ಟು ಸಪೋರ್ಟ್ ಮೈ ಟಾಕ್. ಇಟ್ ಈಸ್ ವೆರಿ ಡೀಪ್ ಸ್ಟಡಿ, ಬಹಳ ವಿಚಾರ ಗಹನವಾಗಿರೋವಂಥ ವಿಚಾರಗಳಿದೆ. ಯಾವಾಗಲಾದರೂ ನೋಡೋಣ ಮತ್ತೆ. ಒಟ್ಟಿನಲ್ಲಿ ಇಂಥ ಒಂದು ವಿಚಾರವನ್ನು ಕುರಿತು ಹೇಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ಈ ಶಿವಾನಂದ ಲಹರಿ ಹೇಳ್ತೀನಿ ಅಂತ ಹೇಳೋಕ್ಕಾಗಲಿಲ್ಲ. ಒಂದೇ ಒಂದು ಮಾತು ಹೇಳಿರ್ತೀನಿ, ನೀವು ಗಮನಿಸಿ ಮುಂದೆ ಏನಂದರೆ ಇದು ಒಂದು ಭಕ್ತಿ ಸ್ತೋತ್ರ ನಮಗೆ ತುಂಬ ಸೊಗಸಾಗಿರೋವಂಥದ್ದು ಕಾವ್ಯ ದೃಷ್ಟಿಯಿಂದ. ಇದು ಕಾವ್ಯವೂ ಹೌದು, ಭಕ್ತಿಯೂ ಹೌದು, ಸ್ತೋತ್ರವೂ ಹೌದು. ಬಟ್ ದಿಸ್ ಮೇಕ್ಸ್ ಡೀಪ್ ಸ್ಟಡಿ ಆಫ್ ಮೈಂಡ್. ಇದರಲ್ಲಿ ಮೂರು ಶ್ಲೋಕ ಇದೆ. ಐ ಹ್ಯಾವ್ ಮೇಡ್ ಎ ಡೀಪ್ ಸ್ಟಡಿ ಆಫ್ ಇಟ್. ಮೂವತ್ತೊಂದು ಶ್ಲೋಕದಲ್ಲಿ ಮನಸ್ಸನ್ನು ಕುರಿತು ಹೇಳ್ತಾನೆ. ಚೇತಸ್ಸರಸಿಜ ಮಮಾನಾಥ ಭವತೆ ಅಂತ ಒಂದು ಕಡೆ ಬಂದರೆ ಮಮ ಮತಿವು ಅತ್ಯಂತ ಚಿತ್ತ ಹೇಗಿದೆ ಅಂದರೆ ಅತ್ಯಂತ ಚಪಲ. ನನ್ನ ಮೈಂಡ್ ಹೇಗಿದೆ ಅಂತ ಹೇಳಿದ್ರೆ ಕಪಿ ಇದಾಗಿದೆ, ಅತ್ಯಂತ ಚಪಲವಾದ ಕಪಿ. ಕಪಿ ಅಂದ್ರೇ ಸಾಕು, ಇನ್ನೂ ಚಪಲವಾದ ಕಪಿನಂತೆ. ಇನ್ನೊಂದು ಕಡೆ ಚೇತಸ್ ಸರಸಿಜ, ಇನ್ನೊಂದು ಕಡೆ ಚೇತವ ಹೃದ ಒಂದ ತಿಳಿಕೊಳ್ಳದೆ ಹಾಗಿದೆ. ಇನ್ನು ಮಾನಸ ಸರೋವರ ಅಂತ ಹೇಳೋದು ನಮಗೆಲ್ಲ ಗೊತ್ತೇ ಇದೆ. ಇದಕ್ಕೆ ಡಿಫ್ರೆಂಟ್ ಲೆವೆಲ್ಸ್ ಇದೆ ಅಂತ. ಕಾನ್ಷಿಯಸ್ನೆಸ್, ಸೂಪರ್ ಕಾನ್ಷಿಯಸ್ನೆಸ್, ಸಬ್ ಕಾನ್ಷಿಯಸ್ನೆಸ್, ಲೆವೆಲ್ಸ್ ಆಫ್ ಕಾನ್ಷಿಯಸ್ನೆಸ್ ಇದೆ. ಆ ಒಂದು ಅವರ್ ಶಾಸ್ತ್ರ ಸರ್ ಮೇಡ್ ಎ ವೆರಿ ಡೀಪ್ ಸ್ಟಡಿ ಆಫ್ ಇಟ್. ಇದರಲ್ಲಿ ಅದಕ್ಕೆ ರೆಫರೆನ್ಸಸ್ ಇದೆ ಶಿವಾನಂದ ಲಹರಿಯನ್ನು. ಈ ಸ್ತೋತ್ರಗಳನ್ನು ಓದಿದಾಗಲೂ ಅಷ್ಟೇ, ಇದು ಬರೀ ಭಕ್ತಿ ಕವಿ ಆಗಿರೋದಿಲ್ಲ, ಇದರಲ್ಲಿ ತುಂಬ ಡೀಪ್ ಮೀನಿಂಗ್ ಇರುತ್ತೆ. ಆ ದೃಷ್ಟಿಯಿಂದ ಒಂದು ನೋಡಿ ಇನ್ನೊಂದ್ಸತಿ ನೀವು ಶಿವಾನಂದ ಲಹರಿಯನ್ನು ಓದಿದಾಗ ಐ ಥಾಟ್ ಐ ಮೇಕ್ ಸಮ್ ಕ್ರಾಸ್ ರೆಫರೆನ್ಸಸ್ ಟು ಸಪೋರ್ಟ್ ವಾಟ್ ಐ ಆಮ್ ಸೇಯಿಂಗ್. ಐ ಕುಡ್ ನಾಟ್ ಸ್ಟಾಪ್ ಇಟ್. ಎನಿವೇ ಐ ಆಮ್ ವೆರಿ ಹ್ಯಾಪಿ ಟು ಟೆಲ್ ಯು I was given an opportunity to express myself. I am applying myself to the study of Yoga Shastra in a very deep way because I like this. I am deriving benefit out of it, and this is an opportunity for me to share my curiosity, my studies with you. It's really wonderful. I think I should thank Mr. Vishweshwaraya for this, and for all you people who have been so kind enough to give your patient hearing to my talk. Thank you all so much.